Praise the Lord. Praise the Lord. Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ. ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಪ್ರೀಸ್ ಲೋನ್, ಪ್ರೀಸ್ ಲೋನ್, ಪ್ರೀಸ್ ಲೋನ್. ಪ್ರಭೇಶ್ವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭೇಶು ಕ್ರಿಸ್ತರ ಕೃಪಾಶೀರ್ವಾದವು, ಪ್ರೀತಿಯು, ಶಾಂತಿಯು, ಸಮಾಧಾನವು, ಅನ್ಯೋನ್ಯತೆಯು, ಐಕ್ಯತೆಯು, ಪವಿತ್ರಾತ್ಮರ ವರಪ್ರಸಾದವು ನಮ್ಮೆಲ್ಲರೊಡನೆ ಇರಲಿ. ಪ್ರೀಸ್ ಲಾರ್ಡ್, ಪ್ರೀಸ್ ಲಾರ್ಡ್, ಪ್ರೀಸ್ ಲಾರ್ಡ್. ಪ್ರಿಯರೇ, ದೇವರು ನಮಗೆ ದಾನವಾಗಿ ದಯಪಾಲಿಸುವಂತಹ ಒಂದೊಂದು ದಿನವೂ ಸಹ ಎಷ್ಟು ಅಮೋಘವಾದದ್ದು, ಎಷ್ಟು ಕೃಪೆಯಿಂದ ತುಂಬಿದ್ದು ಎಂಬುದಾಗಿ ನಾವು ಗ್ರಹಿಸ್ತಾ ಇದ್ದೇವೆ. ದೇವರ ನೀತಿಯುತವಾದಂತಹ ಪ್ರೀತಿ, ದೇವರ ನೀತಿಯುತವಾದಂತಹ ಕರುಣೆ, ದೇವರ ನೀತಿಯುತವಾದಂತಹ ಕ್ಷಮೆ, ದೇವರ ನೀತಿಯುತವಾದಂತಹ ದಯೆ, ದೇವರ ನೀತಿಯುತವಾದಂತಹ ಕೃಪೆ ಈ ಜಗತ್ತಿನಲ್ಲಿ ಸಂಪೂರ್ಣವಾಗಿ ವ್ಯಾಪಿಸಿಕೊಂಡಿದೆ. ಈ ಜಗತ್ತಿನಲ್ಲಿ ಎಲ್ಲಾ ಕಾರ್ಯಗಳು ಸಂಪೂರ್ಣವಾಗಿ ವ್ಯಾಪಿಸಿಕೊಂಡಿದೆ. ಅದಕ್ಕಾಗಿ ನಾವು ಇಂದಿಗೂ ಸಹ ಜೀವಿಸ್ತಾ ಇದ್ದೇವೆ. ಒಂದು ಪಕ್ಷ ಇವೆಲ್ಲವೂ ಇಂದು ಇಲ್ಲ ಅಂತ ಹೇಳಿದ್ರೆ ನಾವು ಯಾರು ಜೀವಿಸ್ತಾ ಇದ್ದಿಲ್ಲ. ದೇವರ ಈ ನೀತಿಯುತವಾದಂತಹ ಈ ಕಾರ್ಯಗಳು ಎಷ್ಟರ ಮಟ್ಟಿಗೆ ನಮ್ಮನ್ನ ಶಕ್ತಿಪಡಿಸುತ್ತದೆ, ಅಂದರೆ ಎಷ್ಟರ ಮಟ್ಟಿಗೆ ನನಗೂ ದೇವರಿಗಿರುವಂತಹ ಸಂಬಂಧವನ್ನು ವ್ಯಕ್ತಪಡಿಸುತ್ತದೆ ಎಂಬುದನ್ನ ನಾವು ಅರ್ಥೈಸಿಕೊಳ್ಬೇಕು. ಪ್ರಿಯರಿ, ನಮ್ಮ ದಿನನಿತ್ಯದ ಜೀವನ, ದಿನನಿತ್ಯದ ಬದುಕು ನಮಗೆ ಹಲವಾರು ವಿಧದಲ್ಲಿ ನಮಗೆ ಪಾಠವನ್ನು ಕಲಿಸುತ್ತದೆ. ಅಯ್ಯೋ, ನನಗೇನೂ ಗೊತ್ತಿಲ್ಲಪ್ಪ ಎಂದು ಹೇಳುವಂತ ವ್ಯಕ್ತಿಗಳಿಗೆ ಅದು ನಾನಾಗಬಹುದು, ನೀವಾಗಬಹುದು. ಅಯ್ಯೋ, ನನಗೇನೂ ಗೊತ್ತಿಲ್ಲ ಎಂದು ಹೇಳುವಂತ ವ್ಯಕ್ತಿಯಾಗಿರೋ ನನಗೆ ಈ ಜೀವನ ನಮಗೆ ಪಾಠವನ್ನು ಕಲಿಸುತ್ತದೆ. ನಾವು ನಮಗೇನು ಗೊತ್ತಿಲ್ಲ ಎಂಬುದೆಲ್ಲವನ್ನ ಅದು ದುಪ್ಪಟವಾಗಿ ಕಲಿಸುತ್ತದೆ. ನಾವು ಯಾರ ಬಳಿ ಹೋಗಿ ಕೇಳಬೇಕಾಗಿಲ್ಲ. ಅಯ್ಯೋ, ಕುಟುಂಬ ಜೀವನ ಅಂದ್ರೆ ಏನು ಅಂತೇಳಿ ಯಾರ ಹತ್ರ ಹೋಗಿ ಕೇಳಬೇಕಾಗಿಲ್ಲ. ಅಥವಾ ಅಯ್ಯೋ, ಏನಪ್ಪ ನನ್ನ ಜೀವನ ಹೀಗೆ ಆಗಿ ಹೋಯ್ತಲ್ಲ ಎಂದು ಹೇಳಿ ಯಾರ ಹತ್ರ ಹೋಗಿ ಕೇಳಬೇಕಾಗಿಲ್ಲ. ಅಯ್ಯೋ, ನನ್ನ ಗಂಡ ಯಾಕೆ ಹೀಗೆ, ಯಾರ ಹತ್ರ ಹೋಗಿ ಕೇಳಬೇಕಾಗಿಲ್ಲ. ಅಯ್ಯೋ, ನನ್ನ ಹೆಂಡತಿ ಯಾಕೆ ಹೀಗೆ, ಯಾರ ಹತ್ರ ಹೋಗಿ ಕೇಳಬೇಕಾಗಿಲ್ಲ. ನನ್ನ ಮಕ್ಕಳು ಯಾಕೆ ಹೀಗೆ, ಯಾರ ಹತ್ರ ಹೋಗಿ ಕೇಳಬೇಕಾಗಿಲ್ಲ. ಅಯ್ಯೋ, ನನ್ನ ಜೀವನದಲ್ಲಿ ಯಾಕೆ ನನ್ನ ಜೀವನ ಹೀಗೆ ಆಗ್ತಾ ಇದೆ, ಯಾರ ಹತ್ರ ಹೋಗಿ ಕೇಳಬೇಕಾಗಿಲ್ಲ. ಎಲ್ಲವೂ ನಮಗೆ ಈ ಜೀವನ ಪಾಠ ಕಲಿಸುತ್ತದೆ. ಪ್ರಿಯರಿ, ನಾವು ಮತ್ತೊಬ್ಬರಿಂದ ಕಲಿತುಕೊಳ್ಳುವುದಕ್ಕಿಂತ ಸ್ವತಃ ನಾವಾಗಿ ನಾವು ಕಲಿತುಕೊಳ್ಳುವುದೇ ನಿಜವಾದ ಪಾಠ. ಶಾಲೆಯಲ್ಲಿ ಕಲಿಯುವ ಪಾಠ ಬೇರೆ, ಅದು ವಿದ್ಯಾಭ್ಯಾಸ. ಮತ್ತೊಬ್ಬರು ಕಲಿಸಿ ನಾವು ಕಲಿತುಕೊಳ್ಳಬೇಕು. ಆದರೆ ಅನುಭವ ಎಂಬ ಪಾಠವನ್ನ ನಾವು ಯಾರ ಬಳಿಯೂ ಸಹ ಕಲಿತುಕೊಳ್ಳಲಾಗುವುದಿಲ್ಲ. ಮತ್ತೊಬ್ಬರು ಅನುಭವ ಎಂಬ ಪಾಠವನ್ನು ಹೇಳಿದರೂ ಸಹ ಅದು ಸ್ವತಃ ನನ್ನ ಜೀವನದಲ್ಲಿ ನಾನು ಅನುಭವಿಸದೆ ಹೋದರೆ, ನನ್ನ ಜೀವನದಲ್ಲಿ ನನಗೆ ಅದು ಅನುಭವವಾಗದೆ ಹೋದರೆ ಖಂಡಿತವಾಗಿಯೂ ಅದು ಅನುಭವವಲ್ಲ. ನನಗೆ ಜೀವನ ಕಲಿಸಬೇಕು ಪಾಠ. ನನ್ನ ದಿನನಿತ್ಯದ ಜೀವನ ನನಗೆ ಪಾಠವನ್ನು ಕಲಿಸಬೇಕು. ಅದೇ ನಿಜವಾದ ಪಾಠ, ಅನುಭವ. ನಾವು ದೇವರು ಎಂದು ನೋಡುವಾಗ ದೈವಾನುಭವವನ್ನು ಸಹ ನಾವು ನೋಡ್ತೇವೆ. ದೈವ ಪ್ರೇರಣೆ ಹಾಗೂ ದೈವಾನುಭವ ಎಂಬಂತಹ ಎರಡು ಪದಗಳನ್ನು ನಾವು ಧ್ಯಾನಿಸುತ್ತೇವೆ. ದೈವಾನುಭವ ಎಂದು ಹೇಳುವಂಥದ್ದು ದೇವರನ್ನ ಸಂಪೂರ್ಣವಾಗಿ ನಾನು ಅರಿತುಕೊಳ್ಳುವಂಥದ್ದು. ಸೊ ದೇವರು ಯಾರು ಎಂಬುದನ್ನು ಅರಿತುಕೊಳ್ಳುವಂಥದ್ದು. ದೈವಾನುಭವ ಅಂದರೆ ದೇವರಿಂದ ನನಗೆ ಸಿಕ್ಕುವಂಥದ್ದು ಏನು, ದೇವರ ಆ ಮಹಿಮೆ ಏನು ಎಂಬುದನ್ನು ಅರ್ಥೈಸಿಕೊಳ್ಳುವಂಥದ್ದು ದೈವಾನುಭವ. ಅಂದರೆ ದೇವರಿಂದ ನಾನು ಕಳೆದುಕೊಳ್ಳುವಂಥದ್ದು, ದೇವರಿಂದ ಪಡೆದುಕೊಳ್ಳುವಂಥದ್ದು, ದೇವರಿಂದ ತಿಳಿದುಕೊಳ್ಳುವಂಥದ್ದು, ಅಂದರೆ ದೇವ ಪ್ರೇರಣೆ ದೈವಾನುಭವದಲ್ಲಿ ನನಗೆ ಬರುವಂಥದ್ದು ನನ್ನ ಜೀವನಕ್ಕೆ ಒಂದು ಫೌಂಡೇಶನ್. ಹಾಗೂ ದೈವ ಪ್ರೇರಣೆ ಎಂಬುದು ನಾನು ದೈವ ಪ್ರೇರಣೆಯಿಂದ ನಾನು ಮಾಡುವಂತಹ ಕಾರ್ಯಗಳು. ಯಾವುದೇ ಒಂದು ಕಾರ್ಯಗಳು ವಿಜಯವಾಗಬೇಕು,
ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇನೆ, ಶುಶ್ರೂಷೆಯನ್ನು ಮಾಡ್ತಾ ಇದ್ದೇನೆ, ಸೊ ಸಮಥಿಂಗ್ ಏನೋ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಈ ಒಳಿತಿನ ಕಾರ್ಯಗಳು ದೈವ ಪ್ರೇರಣೆಗನುಸಾರವಾಗಿ ಮಾಡಿದರೆ ಮಾತ್ರವೇ ಅದು ಶಾಶ್ವತವಾಗಿ ನೆಲೆಯಾಗುವಂಥದ್ದು. ದೈವ ಪ್ರೇರಣೆ ಇಲ್ಲದೆ ಯಾವುದು ಶಾಶ್ವತವಾಗಿ ನೆಲೆಯಾಗುವುದಿಲ್ಲ. ಆಧ್ಯಾತ್ಮಿಕತೆಯ ಜೀವನದಲ್ಲಿ ನಮಗೆ ದೈವ ಪ್ರೇರಣೆ ಇದ್ರೆ ಮಾತ್ರ, ಈಗ ಬೈಬಲ್ ಶ್ರೀಪಟವನ್ನು ನಾವು ನೋಡ್ತೇವೆ, ದೈವ ಪ್ರೇರಣೆಯಿಂದ ಬರೆಯಲ್ಪಟ್ಟಂಥದ್ದು. ದೈವ ಪ್ರೇರಣೆ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಅದು ಬರೀಲಿಕ್ಕೆ ಸಾಧ್ಯವಾಗುತ್ತೆ. ಅಥವಾ ಒಂದು ಯಾವುದೇ ಒಂದು ಒಳ್ಳೆಯ ಕಾರ್ಯ, ದೈವ ಪ್ರೇರಣೆ, ಒಂದು ಅನಾಥಾಶ್ರಮವನ್ನು ಮಾಡಬೇಕಾದ್ರೆ, ಒಂದು ನಿರ್ಗತಿಕರ ಆಶ್ರಮವನ್ನು ಮಾಡಬೇಕಾದ್ರೆ, ಒಂದು ಧ್ಯಾನ ಮಂದಿರವನ್ನು ಮಾಡಬೇಕಾದ್ರೆ, ಒಂದು ಪ್ರಾರ್ಥನಾ ತಂಡವನ್ನ ನಾವು ನಿರ್ಮಿಸಬೇಕು, ದೈವ ಪ್ರೇರಣೆಯಿಂದ ಮಾತ್ರ. ಇದರಲ್ಲಿಯೂ ಸಹ ಎರಡು ವಿಧ, ದೈವ ಪ್ರೇರಣೆ, ಒಂದು ಮನುಷ್ಯ ಪ್ರೇರಣೆ. ಮನುಷ್ಯ ಪ್ರೇರಣೆಯಿಂದ ಮಾಡುವಂಥದ್ದು ಮಧ್ಯದಲ್ಲಿ ಮುರಿದು ಹೋಗ್ತದೆ, ದೈವ ಪ್ರೇರಣೆಯಿಂದ ಮಾಡುವಂಥದ್ದು ನಿರಂತರವಾಗಿ ಶಾಶ್ವತವಾಗಿರ್ತದೆ. ನೋಡಿ, ಇವತ್ತು ಎಷ್ಟೋ ಧ್ಯಾನ ಮಂದಿರಗಳು, ಎಷ್ಟೋ ಧ್ಯಾನ ಮಂದಿರಗಳಿದೆ ದೈವ ಪ್ರೇರಣೆ. ಇವತ್ತು ಡಿವೈನ್ ಧ್ಯಾನ ಮಂದಿರ ನಾವು ನೋಡ್ತೇವೆ, ಚಾಲಕುಡಿಯ ಡಿವೈನ್ ಧ್ಯಾನ ಮಂದಿರ ದೈವ ಪ್ರೇರಣೆಯಿಂದ ಪ್ರಾರಂಭವಂಥದ್ದು. ಆಧ್ಯಾತ್ಮಿಕತೆಗೆ ಒಂದು ತಾಯಿಯ ಮನೆ ಎಂದು ಹೇಳಬಹುದು, ಆಧ್ಯಾತ್ಮಿಕತೆಗೆ ಒಂದು ತಾಯಿಯ ಮನೆ ಎಂಬುದಾಗಿ ಹೇಳಬಹುದು. ದೇವರು ಎರಡು ವ್ಯಕ್ತಿಗಳನ್ನು ಅಲ್ಲಿಯೂ ಸಹ ಆರಿಸಿಕೊಂಡರು, ಫಾದರ್ ಜಾರ್ಜ್ ಬೆನಕಲ್, ಫಾದರ್ ಮ್ಯಾಥ್ಯೂ ನಾಯಕ ಬರ್ಮಿಲ್. ಈ ಎರಡು ವ್ಯಕ್ತಿಗಳ ಮೂಲಕವಾಗಿ ದೇವರು ದೈವ ಪ್ರೇರಣೆಯನ್ನು ಪ್ರಕಟಿಸಿದ್ರು, ತನ್ನ ಪ್ರೇರಣೆಯನ್ನು ಪ್ರಕಟಿಸಿದ್ರು. ದೈವ ಪ್ರೇರಣೆ, ದೈವಾನುಭವ, ದೈವಾನುಭವ ಆ ಎರಡು ಗುರುಗಳಲ್ಲಿ ಇದ್ದ ಕಾರಣ, ಆ ದೈವ ಪ್ರೇರಣೆ ಆ ಎರಡು ಗುರುಗಳಲ್ಲಿ ಇದ್ದ ಕಾರಣ ಫಾದರ್ ಜಾರ್ಜ್ ಬೆನಕಲ್ ಹಾಗೂ ಫಾದರ್ ಮ್ಯಾಥ್ಯೂ ನಾಯಕ ಬರ್ಮಿಲ್ ಈ ಇಬ್ಬರು ಸರಿ ಪವಿತ್ರಾತ್ಮಭರಿತರಾಗಿ ದೈವ ಪ್ರೇರಣೆಯಿಂದ ಅವರು ಧ್ಯಾನ ಮಂದಿರವನ್ನು ಪ್ರಾರಂಭಿಸಿದರು. ಪ್ರಿಯರವರಿಗೆ, ಪ್ರಾರಂಭಿಸುವಾಗ ಅವರ ಕೈಯಲ್ಲಿ ಹಣವೇ ಇಲ್ಲ, ಹಣ ಇಲ್ಲ ಅವರ ಕೈಯಲ್ಲಿ. ಈ ವಚನೋತ್ಸವನ ಅವರು ಅವಾಗ ಪ್ರಿಂಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಈ ವಚನೋತ್ಸವನ ಮಾಡಬೇಕಾದ್ರೆ ಪ್ರಿಯರೇ, ಆ ಗುರುಗಳು ಎಲ್ಲಾ ಕಡೆ ತೆಗೆದುಕೊಂಡು ಹೋಗಿ ಮಾರ್ತಾ ಇದ್ರು, ಸ್ವತಃ ಅವರೇ ಮಾರ್ತಾ ಇದ್ರು, ಬೇರೆಯವರಿಗೆ ಕೊಡ್ತಾ ಇರಲಿಲ್ಲ ಪ್ರಾರಂಭದಲ್ಲಿ. ಹೀಗೆ ಇವತ್ತು ಆ ಧ್ಯಾನ ಮಂದಿರ ಕಟ್ಟಲಿಕ್ಕೂ ಸಹ ದೈವ ಪ್ರೇರಣೆ, ಒಬ್ಬ ಕುಡುಕ ವ್ಯಕ್ತಿ. ದೇವರ ಧ್ಯಾನ ಮಂದಿರವನ್ನ, ಡಿವೈನ್ ಧ್ಯಾನ ಮಂದಿರವನ್ನ ಕಟ್ಟಲಿಕ್ಕೆ ಒಂದು ಕುಡುಕನಾಗಿರುವ ವ್ಯಕ್ತಿಯ ಸಹಾಯವನ್ನ ಮೊಟ್ಟ ಮೊದಲಿಗೆ ಕೊಟ್ರು. ಒಂದು ದಿನ ಮ್ಯಾಥ್ಯೂ ನಾಯಕ ಬರ್ಮಿಲ್ ಇರುವಾಗ ದೈವ ಪ್ರೇರಣೆ ಒಂದು ವ್ಯಕ್ತಿಯಲ್ಲಿ ಹೋಗಿ ಹಣ ಸಹಾಯವನ್ನ ಕೇಳುವುದಕ್ಕಾಗಿ, ಆಗ ಜಾರ್ಜ್ ಬೆನಕಲ್ನ ಗುರುಗಳು, ಹಿರಿಯ ಗುರುಗಳು ಕರೆಯುತ್ತಾರೆ, ನೀವು ಹೋಗಿ ಆ ವ್ಯಕ್ತಿಯ ಬಳಿ ಹಣವನ್ನ ನೀವು ಕೇಳಿ, ಸಹಾಯವನ್ನು ಕೇಳಿ, ಇದು ದೈವ ಪ್ರೇರಣೆಯಾಗಿದೆ ಎಂಬುದಾಗಿ ಕೇಳುತ್ತಾರೆ. ಪ್ರೀತಿ ಕೇಳುವ ಸಂದರ್ಭದಲ್ಲಿ ಆ ವ್ಯಕ್ತಿಯು ತುಂಬಾ ಪಿಟಾಶಿ, ಅಂದ್ರೆ ಅಷ್ಟು ಆತನ ಜಿಪುಣ, ಆತನಿಗೆ ಒಬ್ಬರೇ ಮಗಳು, ತುಂಬಾ ಪ್ರೀತಿಯಿಂದಿರುವಂತಹ ಮಗಳು, ಆಕೆ ಎಂದರೆ ಜೀವ. ಹೀಗೆ ಜಿಪುಣ, ಯಾರಿಗೂ ಒಂದು ರೂಪಾಯಿ ಹಣವನ್ನು ಕೊಡುವನಲ್ಲ. ಆಗ ಗುರುಗಳು ಹೇಳ್ತಾರೆ, ಅಯ್ಯೋ ಸ್ವಾಮಿ, ಆ ವ್ಯಕ್ತಿಯ ಬಳಿ ನಾನು ಹಣವನ್ನು ಹೋಗಿ ಕೇಳಿದ್ರೆ ಕೊಡ್ತಾರ? ಕೊಡೋದಿಲ್ಲ. ಆಗ ಗುರುಗಳು ಹೇಳಿದ್ರೆ, ನೀನು ಹೋಗಿ ಕೇಳು, ನಾನು ಹೇಳುದನ್ನು ನೀನು ಮಾಡು. ಆದರೆ ಗುರುಗಳಿಗೆ ಅವನ ಬಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಪ್ರಾರ್ಥನೆ ಮಾಡ್ತಾ ಕೂತ್ಕೊಂಡ್ರು. ಸ್ವಾಮಿ, ಅವನ ಬಳಿಗೆ ಹೋದ್ರೆ ಹಣ ಕೊಡೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತುಂಟು. ಇದುವರೆಗೂ ನಾನು ಎಷ್ಟೋ ಸಾರಿ ಕೇಳಿದ್ದೇನೆ, ಆದ್ರೆ ಅವನಿಗೆ ಕೊಡ್ಲಿಲ್ಲ. ಆದ್ರೆ ಈಗ ನಾನು ಅವನ ಹತ್ರ ಹೋಗಿ ಹಣ ಕೇಳಿದ್ರೆ ಅವನು ಖಂಡಿತವಾಗಿ ನನಗೆ ಕೊಡ್ತಾನ ಎಂಬುದಾಗಿ ಗುರುಗಳು ತನ್ನ ನಿವಾಸದಲ್ಲಿ ಮೌನವಾಗಿದ್ಬಿಟ್ರು. ಒಂದು ದಿನ ರಾತ್ರಿಯ ಜಾವ, ಒಂದು ವ್ಯಕ್ತಿ ಆ ಗುರುಗಳ ನಿವಾಸಕ್ಕೆ ಬರ್ತಾನೆ, ತನ್ನ ಮಗುವನ್ನು ಹೊತ್ತುಕೊಂಡು ಬರ್ತಾನೆ. ಹೊತ್ತುಕೊಂಡು ಬಂದು ಬಾಗಿಲನ್ನ ಬಡಿಯುತ್ತಾನೆ. ಮಹಾ ಕುಡುಕ ಬಾಗಿಲನ್ನ ಬಂದು ತಟ್ಟಿ ಬಡಿಯುತ್ತಾನೆ. ಹೀಗೆ ಬಾಗಿಲನ್ನ ತಟ್ಟಿ ಬಡಿಯುವಾಗ ಗುರುಗಳು ಬಾಗಿಲನ್ನ ತೆರೆಯುತ್ತಾರೆ. ಏನು ಎಂದು ಕೇಳುವಾಗ ತನ್ನ ಮಗಳ ಅನಾರೋಗ್ಯವನ್ನ ಮುಂದೆ ಇಡುತ್ತಾರೆ. ನನ್ನ ಮಗಳಿಗಾಗಿ ಪ್ರಾರ್ಥಿಸಿ, ನನ್ನ ಮಗಳು ಬದುಕುವಂತೆ ಪ್ರಾರ್ಥಿಸಿ ಎಂಬುದಾಗಿ ಗೋಗರಿಯುತ್ತಾರೆ. ಹೀಗೆ ಗೋಗರಿಯುವಾಗ ಗುರುಗಳು ತನ್ನ ಮಗಳಿಗಾಗಿ ಪ್ರಾರ್ಥಿಸುತ್ತಾಳೆ ಎಂದು ಹೇಳುವಾಗ ಗುರುಗಳು ಆ ಮಗಳ ಮೇಲೆ ಕೈಗಳನ್ನು ಇಡುವುದಿಲ್ಲ, ಆ ವ್ಯಕ್ತಿಯ ಮೇಲೆ ಕೈ ನೀಡುತ್ತಾರೆ. ಆ ವ್ಯಕ್ತಿಯ ಶಿರಸ್ಸಿನ ಮೇಲೆ ಕೈಯಿಟ್ಟು ಪ್ರಾರ್ಥಿಸಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ತನ್ನ ಮಗಳ ಬಗ್ಗೆ ಏನೂ ಮಾತನಾಡುವುದಿಲ್ಲ, ಆ ಮಗನ ತಲೆಯ ಮೇಲೆ ಕೈಯಿಟ್ಟು ಪ್ರಾರ್ಥಿಸಿ ಮುಗಿದ ಬಳಿಕ ಹೇಳ್ತಾರೆ, ನಿನ್ನ ಮಗುವನ್ನು ಕರೆದುಕೊಂಡು ಹೋಗು, ಅವಳು ಸೌಖ್ಯವಾಗುತ್ತಾಳೆ ಎಂಬುದಾಗಿ. ಇವನಿಗೆ ಆಶ್ಚರ್ಯ, ನನ್ನ ಮಗುವಿಗೆ ಸೌಖ್ಯವಿಲ್ಲ, ನನ್ನ ಮಗುವನ್ನ ಹೊತ್ತು ತಂದಿದ್ದೇನೆ,
ನನ್ನ ಮಗುವಿಗೆ ಪ್ರಾರ್ಥನೆ ಮಾಡುವುದಕ್ಕೆ ಬದಲಾಗಿ ನನಗೆ ಪ್ರಾರ್ಥನೆ ಮಾಡಿ ಇವರು ಹೋಗು ಎಂದು ಹೇಳ್ತಾ ಇದ್ದಾರಲ್ಲ, ಇದು ಏನಿದು ಎಂಬುದಾಗಿ ಆತನಲ್ಲಿ ಒಂದು ಪ್ರಶ್ನೆ. ಹೀಗೆ ಆ ಪ್ರಶ್ನೆಯ ನಿಮಿತ್ತವಾಗಿ ಆ ವ್ಯಕ್ತಿ ತನ್ನ ಮನೆಗೆ ಹೋಗುತ್ತಾನೆ. ಪ್ರಿಯರೇ, ಹೋದಂತಹ ವ್ಯಕ್ತಿ ಮಾರನೇ ದಿನ ಗುರುಗಳ ನಿವಾಸಕ್ಕೆ ಬರ್ತಾನೆ. ಹೇಳ್ತಾನೆ, ಸ್ವಾಮಿ ನನ್ನ ಮಗಳು ಗುಣ ಹೊಂದಿದಳು, ಸ್ವಾಮಿ ನನ್ನ ಮಗಳು ಗುಣ ಹೊಂದಿದಳು, ನಿಮಗೇನು ಬೇಕು ನನ್ನಿಂದ ನೀವು ಕೇಳಿ ನಾನು ನಿಮಗೆ ಕೊಡ್ತೇನೆ, ನನ್ನಿಂದ ನಿಮಗೆ ಏನು ಸಹಾಯ ಬೇಕಾದರೂ ಕೇಳಿ ನಾನು ನಿಮಗೆ ಕೊಡ್ತೇನೆ ಎಂಬುದಾಗಿ. ಪ್ರಿಯರೇ, ಈ ವ್ಯಕ್ತಿ ಯಾರು ಆಗಿರಲಿಲ್ಲ, ಹಿರಿಯ ಗುರುಗಳು ಯಾರ ಬಳಿ ಹೋಗಿ ಹಣವನ್ನು ಕೇಳಿ ಎಂದು ಹೇಳಿದ್ದರೋ, ಯಾರು ಜಿಪ್ಪಣನಾಗಿದ್ದನೋ, ಯಾರು ತುಂಬಾ ಪಿಟಾಶಿ ಆಗಿದ್ದನೋ ಅದೇ ವ್ಯಕ್ತಿಯಾಗಿದ್ದನು. ಇಲ್ಲಿ ಗುರುಗಳು ತನ್ನ ಮನೆಯಲ್ಲಿ ಕುಳಿತು ಪ್ರಾರ್ಥಿಸುವಾಗ, ಆ ವ್ಯಕ್ತಿಯ ಬಳಿಯಲ್ಲಿ ಹೋಗದೆ ಪ್ರಾರ್ಥಿಸುವಾಗ, ಅದೇ ವ್ಯಕ್ತಿ ಆ ಗುರುಗಳ ಬಳಿಯಲ್ಲಿ ಬರಲು ದೇವರು ಆತನ ಮಗಳ ಮೂಲಕವಾಗಿ ಪ್ರೇರಣೆಯನ್ನು ಕೊಟ್ಟರು. ಪ್ರೀಸಲು ಹೀಗೆ ಮೊಟ್ಟ ಮೊದಲಿಗೆ ಆ ಡಿವೈನ್ ಧ್ಯಾನ ಮಂದಿರವನ್ನ, ಆ ಜಾಗವನ್ನ, ಹೆಂಚಿನ ಫ್ಯಾಕ್ಟರಿ ಆಗಿತ್ತದು, ಹೆಂಚನ್ನು ಮಾಡುವಂತಹ ಫ್ಯಾಕ್ಟರಿ, ಹಾಗೆ ಒಂದು ಆಸ್ಪತ್ರೆಯು ಸಹ ಆಗಿತ್ತು. ಹೀಗೆ ಆ ಮೊಟ್ಟ ಮೊದಲಿಗೆ ಆ ಜಾಗವನ್ನು ತೆಗೆದುಕೊಳ್ಳಲು ದೈವ ಪ್ರೇರಣೆಯಾದರೂ ಈ ವ್ಯಕ್ತಿಗೆ. ಪ್ರೀಸಲು ಪ್ರೀದು ದೈವ ಪ್ರೇರಣೆ ಅಂದ್ರೆ, ಹೀಗೆ ನೋಡಿ, ಜಗತ್ತಿನಲ್ಲಿ ಡಿವೈನ್ ಧ್ಯಾನ ಮಂದಿರ ಒಂದು ತಾಯಿ ತಾಯಿ ಮನೆ, ತವರು ಮನೆ. ಹೀಗೆ ಅಲ್ಲಿಂದ ಇಡೀ ವಿಶ್ವದಲ್ಲಿ ಶುಭ ಸಂದೇಶ ಸಾರಲ್ಪಟ್ಟಿತು. 132 ಧ್ಯಾನ ಮಂದಿರಗಳು ಕೇರಳದಲ್ಲಿ ಮಾತ್ರವೇ, ಒಂದಾದ್ಮೇಲೆ ಒಂದು ಉದ್ಭವವಾಯಿತು. ಎಷ್ಟೋ ಧ್ಯಾನ ಮಂದಿರಗಳು ಮುಚ್ಚಿ ಹೋಯಿತು, ಎಷ್ಟೋ ಧ್ಯಾನ ಮಂದಿರಗಳು ಪ್ರಗತಿ ಆಯಿತು, ಎಷ್ಟೋ ಧ್ಯಾನ ಮಂದಿರಗಳು ಮುಚ್ಚಿ ಹೋಯಿತು. ಎಷ್ಟೋ ಧ್ಯಾನ ಕೊಟ್ಟವರು ಮುಂದೆ ಬಂದರು, ಎಷ್ಟೋ ಧ್ಯಾನ ಕೊಟ್ಟವರು ಹಿಂದೆ ಹೋದರು. ಕಾರಣ, ದೈವ ಪ್ರೇರಣೆ ಇಲ್ಲದೆ ಮನುಷ್ಯ ಪ್ರೇರಣೆಯಿಂದ ಬಂದಂತದ್ದು. ಹೀಗೆ ದೈವ ಪ್ರೇರಣೆಯನ್ನು ನಾವು ಅರ್ಥೈಸಿಕೊಳ್ಳಬೇಕು, ಮನುಷ್ಯ ಪ್ರೇರಣೆಯನ್ನು ಸಹ ಅರ್ಥೈಸಿಕೊಳ್ಳಬೇಕು. ಎರಡನೇದು ದೈವ ಚಿತ್ತ. ಹೀಗೆ ದೈವಾನುಭವ, ದೈವ ಪ್ರೇರಣೆ, ಮೂರನೆಯದು ದೈವ ಚಿತ್ತ. ಪ್ರಿಯರೇ, ದೈವಾನುಭವವಿಲ್ಲದೆ ನಾವೇನೂ ಮಾಡಲಿಕ್ಕೆ ಆಗುವುದಿಲ್ಲ, ದೈವ ಪ್ರೇರಣೆ ಇಲ್ಲದೆಯೂ ನಾವೇನು ಮಾಡಲಿಕ್ಕೆ ಆಗುವುದಿಲ್ಲ, ದೈವ ಚಿತ್ತವಿಲ್ಲದಿದ್ದರೂ ಸಹ ನಾವೇನನ್ನೂ ಸಹ ಮಾಡಲಿಕ್ಕೆ ಆಗುವುದಿಲ್ಲ. ನಮ್ಮ ಜೀವನದಲ್ಲಿ ಒಂದು ಬಹಳ ಸಂಗಾತಿಯಾಗಿ ಒಂದು ವ್ಯಕ್ತಿ ಬರಬೇಕಾದ್ರೆ ಅದು ದೈವ ಚಿತ್ತ. ಅವನು ಒಳ್ಳೆಯವನಾಗಬಹುದು, ಒಳ್ಳೆಯವಳಾಗಬಹುದು, ಕೆಟ್ಟವನಾಗಬಹುದು, ಕೆಟ್ಟವಳಾಗಬಹುದು, ದ್ರೋಹಿ ಆಗ್ಬಹುದು, ಕೊಲೆಗಾರ ಆಗ್ಬಹುದು, ಕೊಲೆಗಾರಿ ಆಗಬಹುದು, ದೈವಿಚ್ಛೆ. ನಿನ್ನ ಕುಟುಂಬದಲ್ಲಿ ನಿನ್ನ ಸಹೋದರನಿಂದ, ನಿನ್ನ ಹೆಂಡತಿಯಿಂದ, ನಿನ್ನ ಪತಿಯಿಂದ ನೀನು ಬಹಿಷ್ಕರಿಸಲೇಬೇಕು, ಬಹಿಷ್ಕರಿಸಲ್ಪಡಬೇಕು ಅಂದ್ರೆ ನೀನು ಬಹಿಷ್ಕರಿಸಲ್ಪಡಲೇಬೇಕು, ಅದು ದೈವ ಚಿತ್ತ. ಯೂದಾಸನನ್ನ ನಾವು ನೋಡುತ್ತೇವೆ, ದಾವಿದನ ಕಾಲದಲ್ಲಿ ದಾವಿದನು ಪ್ರವಾದಿಯನ್ನು ಹೇಳಿದನು ಯೂದಾಸನನ್ನ ಕುರಿತು, ಇಸ್ಕಾರಿತ ಯೂದಾಸನನ್ನ ಕುರಿತು, ಯೇಸುವಿನ ಮರಣಕ್ಕಾಗಿ ಹುಟ್ಟುವಂತಹ ಯೂದಾಸನನ್ನ ಕುರಿತು ದಾವಿದನು ಅಂದೇ, ಯಶಾಯನು ಅಂದೇ ಪ್ರವಾದಿಯನ್ನು ಹೇಳಿದನು. ಆದರೆ ಆ ಪ್ರವಾದನೆ ಈಡೇರುವುದಕ್ಕಾಗಿಯೇ ಇಸ್ಕಾರಿತ ಯೂದನು ಈ ಲೋಕದಲ್ಲಿ ಜನಿಸಿದನು. ಪ್ರಭು ಯೇಸುವಿನೊಂದಿಗೆ ಆ 3 ವರ್ಷದಲ್ಲಿ ಪ್ರಭು ಯೇಸುವಿನೊಂದಿಗೆ ಒಂದಾದನು, ಯೇಸುವಲ್ಲಿ ಪ್ರೀತಿಸಿದನು, ಯೇಸುವೊಂದಿಗೆ ಊಟ ಮಾಡಿದನು, ಯೇಸುವೊಂದಿಗೆ ಮಲಗಿದನು, ಕೊನೆಗೆ ಯೇಸುವನ್ನ ಜೊತೆಯಲ್ಲಿದ್ದು ಯೇಸುವನ್ನ ಮುತ್ತಿಟ್ಟು ಯೇಸುವನ್ನ ಹಿಡಿದುಕೊಟ್ಟನು. ಇದು ದೈವ ಚಿತ್ತ. ಹೀಗೆ ನಿನ್ನ ಹೆಂಡತಿ ನಿನ್ನನ್ನು ಮುತ್ತಿಟ್ಟು ಹಿಡಿದುಕೊಡುವಳಾಗಬಹುದು, ನಿನ್ನ ಗಂಡ ನಿನ್ನನ್ನು ಮುತ್ತಿಟ್ಟು ಹಿಡಿದುಕೊಡವಳಾಗಬಹುದು, ನಿನ್ನ ಮಕ್ಕಳು ನಿನ್ನನ್ನು ಮುತ್ತಿಟ್ಟು ಹಿಡಿದುಕೊಳ್ಳಲಾಗಬಹುದು. ಹೀಗೆ ನಿನ್ನ ಪ್ರೀತಿಸುವಂತಹ ವ್ಯಕ್ತಿ ಇರಬಹುದು. ಪ್ರಿಯತೆ, ಮುತ್ತಿಟ್ಟು ಹಿಡಿದುಕೊಳ್ಳುವುದೆಂದರೆ ಅದೇ ಹೇಳುವುದು ದ್ರೋಹ. ದ್ರೋಹ ಅಂದ್ರೆ ಯಾವುದೇ ನನ್ನ ಜೀವನದಲ್ಲಿ ಯಾವುದೇ ಸಂಭವಿಸಬೇಕಾದರೂ, ಯಾವ ಕಾರ್ಯಗಳು ಸಂಭವಿಸಬೇಕಾದರೂ ದೈವ ಚಿತ್ತಕ್ಕನುಸಾರವಾಗಿ ಮಾತ್ರ. ದೈವ ಚಿತ್ತಕ್ಕನುಸಾರವಾಗಿ ಪ್ರತಿಯೊಬ್ಬರು ಈ ಲೋಕದಲ್ಲಿ ಜನಿಸಿರುತ್ತಾರೆ. ನಾವೆಲ್ಲರೂ ದೈವ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದವರು. ಒಂದು ವ್ಯಕ್ತಿ ಕೊಲೆಗೈಯಲ್ಪಡಬೇಕೆಂಬುದಾದರೂ ಸಹ ಅವನು ಕೊಲೆಯಾಗಲೇಬೇಕೆಂಬುದು ದೈವ ಚಿತ್ತ. ಒಬ್ಬ ಅಪಘಾತದಲ್ಲಿ ಸಾಯಬೇಕೆಂಬುದಾದರೆ ಅವನು ಅಪಘಾತದಲ್ಲಿ ಸಾಯಬೇಕೆಂಬುದು ದೈವ ಚಿತ್ತ. ಹೌದು ಪ್ರಿಯರೇ, ದೈವ ಚಿತ್ತ. ಹೀಗೆ ಕೆಲವು ಕಾರ್ಯಗಳು ನಾವು ದೈವ ಚಿತ್ತವನ್ನು ನಾವು ಕಾಣುತ್ತೇವೆ. ಹೀಗೆ ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತ, ಈ 3 ಕಾರ್ಯಗಳು ಸಹ ನಮ್ಮ ಜೀವನದಲ್ಲಿ
ನಮಗೆ ಅನುಭವವನ್ನು ಕೊಡಬೇಕು. ಅನುಭವವನ್ನು ಕೊಡುತ್ತದೆ, ಅನುಭವವನ್ನು ನಾವು ಪಡೆದುಕೊಳ್ಳಕ್ಕೆ ಸಿದ್ಧರಾಗಬೇಕು. ಯಾವಾಗ ಈ ದೈವಾನುಭವ, ದೈವ ಪ್ರೇರಣೆ, ದೈವ ಚಿತ್ತದ ಅನುಭವ ನಮಗಾಗ್ತದೋ, ಈ ಲೋಕದಲ್ಲಿ ಯಾವುದನ್ನು ಕುರಿತು, ಈ ಲೋಕದಲ್ಲಿ ಯಾವ ವಿಷಯವನ್ನು ಕುರಿತು, ಈ ಲೋಕದಲ್ಲಿ ಯಾವ ವಿಧವಾದ ಚಿಂತನೆಗಳನ್ನು ಕುರಿತು, ಈ ಲೋಕದಲ್ಲಿ ಬರುವಂತಹ ಯಾವ ಪ್ರಚೋದನೆಗಳನ್ನು ಕುರಿತು, ಅಥವಾ ಈ ಲೋಕದಲ್ಲಿ ನಮ್ಮ ನಿನ್ನ ಜೀವನದಲ್ಲಿ ನಡೆಯುವಂತಹ ಯಾವುದೇ ಒಂದು ಅಸಂಘಟಿತವಾದಂತಹ ವಿಷಯವನ್ನು ಕುರಿತು, ಅಥವಾ ಯಾವುದೇ ಒತ್ತಡಗಳು, ಯಾವುದೇ ಹೋರಾಟಗಳು ಬಂದರೂ ಸಹ ಅಲ್ಲಿ ತಳಮಳವಾಗಲು ಸಾಧ್ಯವಾಗುವುದಿಲ್ಲ. ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತವನ್ನು ಅರಿತುಕೊಳ್ಳುವುದಾದರೆ ನಮಗೆ ಈ ಲೋಕದಲ್ಲಿ ನಮ್ಮ ಮುಂದೆ ಎಂತಹ ಒಂದು ಹೋರಾಟಗಳು, ಶೋಧನೆಗಳು ಬಂದರುಗಳು ಸಮಸ್ಯೆಗಳು ಬಂದರೂ ಸಹ ನಾವು ಅವುಗಳಿಗೆ ಮಾರಿ ಹೋಗದೆ ಅಥವಾ ಅವುಗಳಿಂದ ಕುಗ್ಗಿ ಹೋಗದೆ ನಾವು ಬಲ ಹೊಂದಲು ನಮಗೆ ಜೀವನ ಕಲಿಸಿಕೊಡುತ್ತದೆ. ಪ್ರಿಸ್ಲು ಪ್ರಿಸ್ಲು ಹಲಲೀಯ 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 ಹಲಲೀಯ. ಹೌದು ನನ್ನ ಸಹೋದರ ಸಹೋದರಿ, ನಿಮ್ಮ ಜೀವನವನ್ನು ಒಂದು ಕ್ಷಣ ತಾಳೆ ಮಾಡಿ ನೋಡಿಯಲ್ಲ. ದೈವ ಪ್ರೇರಣೆ ನಿಮ್ಮ ಜೀವನದಲ್ಲಿ ಇದೆಯಾ? ದೈವಾನುಭವ ನಿಮ್ಮ ಜೀವನದಲ್ಲಿ ಇದೆಯಾ? ಅಥವಾ ದೈವ ಚಿತ್ತವನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದೀರಾ, ಕಂಡುಕೊಂಡಿದ್ದೇವ? ಈಗ ಒಂದು ವಿವಾಹ ಮಹೋತ್ಸವದಲ್ಲಿ ನೀವು ಒಂದಾಗಿದ್ದೀರಿ, ಗಂಡ ಹೆಂಡತಿ ನೀವು ಮದುವೆ ಆಗಿದ್ದೀರಿ. ನಿಮಗೆ ಗಂಡ ಇರಬಹುದು, ಹೆಂಡತಿ ಇರಬಹುದು. ದೇವರು ಮನುಷ್ಯನು ಒಂದಾಗಿರಬಾರದು ಎಂಬುದಾಗಿ ಹೇಳಿ ಅವನಿಗೆ ಸರಿಯಾಗುವಂತಹ ಹೋಲಿಕೆ ಆಗುವಂತಹ ಒಂದು ಹೆಣ್ಣನ್ನ ಕೊಟ್ಟು ಇಬ್ಬರನ್ನು ಒಂದಾಗಿಸಿದರು. ಅದು ದೈವ ಚಿತ್ತ. ಒಂದು ಪತಿ ಪತ್ನಿಯಾಗಿ ಜೀವಿಸುವಂಥದ್ದು ದೈವ ಚಿತ್ತ, ಕರೆಯನ್ನ ಕೊಡುವಂಥದ್ದು ದೈವ ಚಿತ್ತ. ಆದರೆ ಅದೇ ಕರೆಯನ್ನ ಮುರಿದಾಕುವಂಥದ್ದು ದೈವ ಚಿತ್ತವಲ್ಲ. ಒಂದು ಪತಿ ಒಂದು ಪತ್ನಿಯಿಂದ ದೂರ ಆಗುವಂಥದ್ದು ದೈವ ಚಿತ್ತವಿಲ್ಲ, ಅದು ಸೈತಾನನ ಚಿತ್ತ. ಸೈತಾನನಿಂದ ಒಡೆದು ಹೋಗುವಂಥದ್ದು ಸೈತಾನಿನಿಂದ. ಕಾರಣ ಜೀವನದಲ್ಲಿ ಬರುವಂತಹ ಯಾವುದೇ ಒಂದು ಅನುಭವ, ದೈವ ಪ್ರೇರಣೆ ನನಗೆ ಇವನನ್ನ ಪತ್ನಿಯಾಗಿ ಕೊಟ್ಟಿದ್ದಾರೆ, ಪತಿಯಾಗಿ ಕೊಟ್ಟಿದ್ದಾರೆ ಎಂಬ ಅರಿವು ಇಲ್ಲದೆ, ಆ ದೈವಾನುಭವ, ದೈವ ಪ್ರೇರಣೆ ಇಲ್ಲದೆ, ದೈವ ಚಿತ್ತವನ್ನು ಅರಿಯದೆ, ನನ್ನ ಕಷ್ಟದಲ್ಲಿಯೂ ನಷ್ಟದಲ್ಲಿಯೂ ದಾರಿದ್ರ್ಯದಲ್ಲಿಯೂ ರೋಗದಲ್ಲಿಯೂ ಸಮಸ್ಯೆಯಲ್ಲಿಯೂ ನಾನು ನಿನ್ನೊಡನೆ ಬಾಳ ಸಂಗಾತಿಯಾಗಿ ನಾನು ಇರುತ್ತೇನೆ ಎಂದು ನಾನು ದೇವರ ಮುಂದೆ ಪ್ರಮಾಣ ಮಾಡಿದಂತ ಸಂಗತಿಯನ್ನ ನನ್ನ ಜೀವನದಲ್ಲಿ ನಾನು ಮರೆತು ಹೋಗುವಾಗ ದೈವ ಚಿತ್ತವನ್ನು ನಾನು ಒಡೆದು ಹಾಕ್ತೇನೆ, ದೈವ ಚಿತ್ತವನ್ನು ನಾನು ಮುರಿದು ಬಿಡುತ್ತೇನೆ. ಹೀಗೆ ದೈವ ಚಿತ್ತವನ್ನು ನಾನು ಮುರಿಯುತ್ತೇನೆ. ಆದರೆ ದೈವ ಚಿತ್ತವನ್ನು ಮುರಿದ ಮೇಲೆ ನನ್ನ ನಿಮ್ಮ ಜೀವನದಲ್ಲಿ ಬರುವಂತ ಕಷ್ಟಾನುಭವಗಳಿದೆಯಲ್ಲ, ಅದು ದೈವ ಚಿತ್ತ. ಬರುವ ಕಷ್ಟಾನುಭವಗಳು ದೈವ ಚಿತ್ತ. ಯಾಕೆಂದರೆ ನಾನು ದೇವರಿಗೆ ವಿರುದ್ಧವಾಗಿ, ದೈವ ಚಿತ್ತಕ್ಕೆ ವಿರುದ್ಧವಾಗಿ, ದೇವರ ಮುಂದೆ ಮಾಡಿದ ವಾಗ್ದಾನದ ನಿಮಿತ್ತವಾಗಿ ನಾನು ವಿರೋಧವನ್ನು ವ್ಯಕ್ತಪಡಿಸಿದ ಕಾರಣ, ಆ ಸಂಬಂಧವನ್ನು ಮುರಿದ ಕಾರಣ, ನನ್ನ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂತಹ ಹೋರಾಟಗಳಿಂದ ಅನುಭವಿಸುವಂತಹ ಯಾತನೆಗಳು, ವೇದನೆಗಳು, ದುಃಖಗಳು ಯಾವುದೇ ಇರಬಹುದು, ಅದು ದೈವ ಚಿತ್ತ. ಯಾಕೆಂದರೆ ಅನುಭವದಲ್ಲಿ ತನ್ನ ಜೀವನವನ್ನ ಅರಿತುಕೊಳ್ಳುವುದಕ್ಕಾಗಿ. ಅದೇ ಹೇಳಿದ ನಾನು ಪ್ರಾರಂಭದಲ್ಲಿ, ಜೀವನ ಅನುಭವವನ್ನು ನಾವು ಕಂಡುಕೊಳ್ಳಬೇಕು. ಜೀವನ ನಮಗೆ ಕಲಿಸುತ್ತದೆ. ಬೆಂಕಿ ಎಂದು ಹೇಳುವುದಾದ್ರೆ ನಮ್ಮ ಮುಂದೆ ಬೆಂಕಿ ಇದೆ, ಹೌದಲ್ಲ? ಆ ಬೆಂಕಿಯಲ್ಲಿ ಕೈ ಇಡುವಾಗ ಮಾತ್ರ ನಮಗೆ ಬೆಂಕಿ ಸುಡುತ್ತದೆ ಅಂತ ಗೊತ್ತಾಗುದಿಲ್ಲ ಅಂತ ಗೊತ್ತಾಗುದಿಲ್ಲ. ಒಂದು ಕತ್ತಿಯನ್ನು ತೆಗೆದುಕೊಂಡು, ಬ್ಲೇಡ್ ಅನ್ನು ತೆಗೆದುಕೊಂಡು ನಾವು ಕೆಲಸ ಮಾಡುವಾಗ ಕೈ ಕತ್ತರಿಸಿದ್ರೆ ಮಾತ್ರ ಅಯ್ಯೋ ಇದು ಕುಯ್ಯುತ್ತದೆ, ರಕ್ತ ಬರುತ್ತದೆ ಎಂಬುದಾಗಿ ನಮಗೆ ಗೊತ್ತಾಗ್ತದೆ, ಇಲ್ಲಾಂದ್ರೆ ಗೊತ್ತಾಗುದಿಲ್ಲ. ಅಥವಾ ಯಾವುದೋ ಒಂದು ವಿಷ ಪದಾರ್ಥವನ್ನು ನಾವು ಬಾಯಿಗೆ ಹಾಕುವಾಗ ಸತ್ತು ಹೋಗುತ್ತೇವೆ ಎಂಬಂತ ಅರಿವಿದ್ದರೆ ಮಾತ್ರ ನಾವು ವಿಷ ಪದಾರ್ಥವನ್ನು ಮುಟ್ಟುವುದಿಲ್ಲ. ಈಜು ಬರುವುದಿಲ್ಲ, ನಾನು ನೀರಿಗೆ ಹೋದ್ರೆ ಸತ್ತು ಹೋಗುತ್ತೇನೆ, ನೀರು ನಾನು ಬಿದ್ದರೆ ಸತ್ತು ಹೋಗ್ತೇನೆ ಎಂಬ ಅನುಭವ ಇದ್ರೆ ಮಾತ್ರ ನಮಗೆ ಗೊತ್ತಾಗಲಿ. ಹೀಗೆ ಜೀವನ ನಮಗೆ ಕಲಿಸುತ್ತದೆ. ಸಂಗತಿಗಳು ಹೇಗೆ ನಮಗೆ ಕಲಿಸುತ್ತದೋ ಹಾಗೆ ಜೀವನ ನಮಗೆ ಕಲಿಸುತ್ತದೆ. ಹೀಗೆ ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತವನ್ನು ನಾವು ನೋಡುತ್ತೇವೆ. ಒಂದು ಪ್ರಾಪಂಚ ಈಗ ನಾವು ಚಿಂತಿಸ ಪ್ರಾಪಂಚಿಕವಾದ ಈ ಯೋಚನೆ, ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತ ಪ್ರಾಪಂಚಿಕವಾದದ್ದು. ಹಾಗೂ ಆಧ್ಯಾತ್ಮಿಕತೆಯಲ್ಲಿ ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತ ಪ್ರಾಪಂಚಿಕವಾಗಿಯೂ ಸಹ ಆಧ್ಯಾತ್ಮಿಕವಾಗಿ ಇರುವಂತಹ ವಿಷಯಗಳು. ಪ್ರಿಯರೇ, ನಮ್ಮನ್ನು ನಾವು ತಾಳೆ ಮಾಡಿ ನೋಡಿಕೊಳ್ಳುತ್ತೇವೆ ಎಂಬುದಾದರೆ, ಪ್ರಿಯರೇ, ನಾವು ಪ್ರತಿಯೊಬ್ಬರು ನಮ್ಮನ್ನು ತಾಳೆ ಮಾಡಿ ನೋಡಿಕೊಳ್ಳುತ್ತೇವೆ ಎನ್ನದಾದರೆ, ನಾನು ಈ ಲೋಕದಲ್ಲಿ ಕರೆ ಹೊಂದಿದ್ದೇನೆ, ಒಬ್ಬ ಮನುಷ್ಯನಾಗಿ ನಾನು ಇದ್ದೇನೆ, ಒಂದು ಪತಿಯಾಗಿ ಪತ್ನಿಯಾಗಿ, ಒಂದು ತಂದೆಯಾಗಿ ತಾಯಿಯಾಗಿ, ಮಗನಾಗಿ ಮಗಳಾಗಿ, ಸೊ ಈ ಲೋಕದಲ್ಲಿ ನಾನು ಮನುಷ್ಯನಾಗಿದ್ದೇನೆ. ಆದರೆ ನನ್ನ ಜೀವನದಲ್ಲಿ ನಾನು ದೈವ ಪದ್ಧತಿಯನ್ನು ಕಂಡುಕೊಂಡಿದ್ದೇನಾ?
ದೈವಾನುಭವನ ಪಡೆದುಕೊಂಡಿದ್ದೇನಾ? ದೈವ ಚಿತ್ತವನ್ನ ನಾನು ಗ್ರಹಿಸಿಕೊಂಡಿದ್ದೇನಾ? ನನಗೆ ದೈವ ಚಿತ್ತ ಏನೆಂದು ನಮಗೆ ಗೊತ್ತಿದೆಯಾ? ಇದು ನಮಗೆ ಮುಖ್ಯ. ಎಷ್ಟೋ ಜನರಿಗೆ ಈ ದೈವಾನುಭವ ಅನ್ನೋದು ಗೊತ್ತಿಲ್ಲ, ದೈವ ಪ್ರೇರಣೆ ಅನ್ನೋದು ಸಹ ಗೊತ್ತಿಲ್ಲ. ಏನೇ ತೆಗೆದುಕೊಂಡ್ರೆ ನಾನ್ ತಗೊಂಡೆಪ್ಪ, ನನ್ನ ಹಣದಿಂದ ತಗೊಂಡೆ, ನಾನ್ ತಗೊಂಡೆ, ನಾನ್ ಕಷ್ಟಪಟ್ಟೆ, ನನ್ ಕೆಲ್ಸ, ನನ್ ಜ್ಞಾನ, ನನ್ ಬುದ್ಧಿ, ನನ್ ವಿದ್ಯಾಭ್ಯಾಸ, ನನ್ನಿಂದ, ನಾನು. ಸೊ ದೈವ ಪ್ರೇರಣೆಯನ್ನು ಸಹ ಗೊತ್ತಿಲ್ಲ, ದೈವಾನುಭವ ಸಹ ಗೊತ್ತಿಲ್ಲ, ದೈವ ಚಿತ್ತನು ಸಹ ಗೊತ್ತಿಲ್ಲ. ಈ ಲೋಕದಲ್ಲಿ ನಾನು ಜೀವಿಸ್ತಾ ಇದ್ದೇನೆ, ಈ ಲೋಕಕ್ಕೆ ನಾನು ಬಂದಿದ್ದೇನೆ, ಇದು ದೈವ ಚಿತ್ತ, ಇದೇ ನಮಗೆ ಗೊತ್ತಿಲ್ಲ. ನಾನು ನನ್ನಿಂದಲೇ, ನಾನಿಲ್ಲದೆ ಏನಿಲ್ಲ, ನಾನ್ ಕೊಡದೆ ಏನು ಇಲ್ಲ, ನಾನ್ ಮಾಡದೆ ಏನಿಲ್ಲ, ನಾನಿಲ್ಲದೆ ಹೇಗೆ ಜೀವಿಸ್ಬಿಡ್ತಾರೆ, ನಾನಿಲ್ಲದೆ ನಾನ್ ಕೊಡದೆ ಹೇಗೆ ತಿಂದು ಬಿಡ್ತಾರೆ, ನಾನಿಲ್ಲ ಅಂದ್ರೆ ಹೇಗೆ ಗೌರವ ಸಿಕ್ಕಿಬಿಡುತ್ತದೆ. ಇದು ಮನುಷ್ಯ ಚಿತ್ತ, ಇದು ದೈವ ಚಿತ್ತವಲ್ಲ. ಪ್ರಿಯರೇ, ನಮ್ಮ ಅನುಭವಗಳನ್ನು ಅದೇ ಇದು ಕಲಿಸುತ್ತದೆ. ನಮಗೆ ಅನುಭವ, ನಮ್ಮಲ್ಲಿ ಈ ಸ್ವಭಾವ, ನಮಗೆ ದೈವ ಪ್ರೇರಣೆಯೂ ಗೊತ್ತಿಲ್ಲ, ದೈವಾನುಭವ ಗೊತ್ತಿಲ್ಲ, ದೈವ ಚಿತ್ತ ಗೊತ್ತಿಲ್ಲ. ಸೊ ವಾಟ್ ಟು ಡೂ, ಏನು ಮಾಡುವುದು? ಪ್ರಿಯ, ಈ ಸ್ವರ್ಗೀಯ ಹತ್ರ ಡ್ರೆಸ್ಸಿಂಗ್ ಟೈಮ್ ಮುಖಾಂತರವಾಗಿ ನಾವು ಈ ಸ್ವರ್ಗೀಯವನ್ನ ಕಾರ್ಯದಲ್ಲಿದ್ದೇವೆ. ಪ್ರಿಯರಿ, ನಿಜವಾಗಿಯೂ ಈ ಕ್ಷಣದಲ್ಲಿ ನೀವು ಆಳವಾಗಿ ಚಿಂತಿಸಬೇಕು. ನಿಮ್ಮ ಜೀವನದಲ್ಲಿ ಪ್ರಿಯರಿ, ಇದು ಟೋಟಲಿ ಆಧ್ಯಾತ್ಮಿಕವಾಗಿ ನಾವು ಬೆಳೀತಾ ಇದ್ದೇವೆ. ಇದು ಆಧ್ಯಾತ್ಮಿಕತೆಯ ಬೆಳವಣಿಗೆಯಲ್ಲಿ ನಾವಿದ್ದೇವೆ. ನಾವು ಕೇವಲ ಬರೀ ನರ್ಸರಿಯಲ್ಲಿ, UKG, LKG ಇರುವಂತವರಾಗಬಾರದು. ನಾವು ಉನ್ನತ ಸ್ಥಾನಕ್ಕೆ ಹೋಗುವಂತಹ ಮಕ್ಕಳಾಗಬೇಕು. ದಿನೇ ದಿನೇ ದೇವರನ್ನೇ ನಾವು ಕಂಡುಕೊಳ್ಳುವಂತಹ ಮಕ್ಕಳಾಗಬೇಕು. ಕೇವಲ ಬರೀ ಸತ್ಮಂತ ಹೇಳ್ತಾ, ಕೇವಲ ಜಪ್ಸರ ಹೇಳ್ತಾ, ಕೇವಲ ಒಂದು ನಮನ್ ಮರಿ ಹೇಳ್ತಾ, ಕೇವಲ ಬೈಬಲ್ನ ಓದಿ ಕೂತ್ಕೊಳ್ತಾ, ಕೇವಲ ಪುಸ್ತಕವನ್ನು ಇಟ್ಕೊಂಡು ಬರೀ ಪ್ರಾರ್ಥನೆ ಪುಸ್ತಕ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾ ಕೂತ್ಕೊಳ್ಳೋದಲ್ಲ. ದಟ್ ಇಸ್ ನಾಟ್ ದೈವ ಪ್ರೇರಣೆ, ದಟ್ ಇಸ್ ನಾಟ್ ದೈವ ಅನುಭವ. ತಪ್ಪು ತಿಳ್ಕೊಳ್ಬೇಡಿ, ದಯವಿಟ್ಟು ತಪ್ಪು ತೆಗೆದುಕೊಳ್ಬೇಡಿ. ಜಪಸರನ್ನೇ ಇಟ್ಕೊಂಡು ಕುತ್ಕೊಳ್ಳೋದು ದೈವ ಅನುಭವ ಅಲ್ಲ, ದೈವ ಪ್ರೇರಣೆನೂ ಅಲ್ಲ, ದೈವ ಚಿತ್ತವೂ ಅಲ್ಲ. ನಂಬರ್ ಒನ್, ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಸರಿಯಾಗಿ ಗಮನ ಕೊಟ್ಟು ಕೇಳಬೇಕು. ನಿಮ್ಮಲ್ಲಿ ಪ್ರಶ್ನೆ ಇದ್ರೆ ನೇರವಾಗಿ ನೀವು ಪ್ರಶ್ನೆ ಕೇಳ್ಬೋದು. ಎರಡನೆಯದು, ನಾನು ಬರೀ ಪುಸ್ತಕ ನೋಡ್ಕೊಂಡು ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಓದ್ತಾ ಕುತ್ಕೊಳ್ಳೋದು ದೈವ ಪ್ರೇರಣೆ ಅಲ್ಲ, ದೈವ ಅನುಭವವೂ ಅಲ್ಲ, ದೈವ ಚಿತ್ತವೂ ಅಲ್ಲ. ಸರಿಯಾಗಿ ಗಮನಿಸಬೇಕು. ಬರೇ ಬೈಬಲ್ನ ಓದ್ಕೊಂಡು ಕುತ್ಕೊಳ್ಳೋದು ದೈವ ಪ್ರೇರಣೆ ಅಲ್ಲ, ದೈವಾನುಭವ ಅಲ್ಲ, ದೈವ ಚಿತ್ತವೂ ಅಲ್ಲ. ನಿಮ್ಮಲ್ಲಿ ಪ್ರಶ್ನೆ ಬರ್ತಾ ಇರಬಹುದು, ನಿಮ್ಮಲ್ಲಿ ಪ್ರಶ್ನೆ ಉದ್ಭವ ಆಗ್ಬೋದು. ಪ್ರಶ್ನೆ ಉದ್ಭವ ಆಗಬೇಕು. ದಿಸ್ ಇಸ್ ಎ ಗ್ರೋತ್ ರಿಟ್ರೀಟ್. ಪ್ರೀತಿ, ಈ ಅನುಭವಗಳನ್ನ ನಾವು ಕಂಡುಕೊಳ್ಳದೆ ಇರುವುದರಿಂದಲೇ ನಾವು ಬರೀ ಏನ್ ಮಾಡ್ತಾ ಇದ್ದೀನಿ, ನಾನು ತೇಜಸ್ ಮಾಡ್ತಾ ಇದ್ದೀನಿ, ನಾನು ಜಪಸಾರ ಮಾಡಬೇಕು, ನಾನು ಕುತ್ಕೊಳ್ಬೇಕು, ನಾನು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಓದ್ಬೇಕು. ನೋಡಿ, ಕೆಲವರಿಗೆ ಪುಸ್ತಕ ಇಲ್ಲದೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗುದಿಲ್ಲ. ಪುಸ್ತಕ ಇಲ್ಲದೆ ನಾವು ಪ್ರಾರ್ಥನೆ ಮಾಡಬೇಕು, ಅದೇ ದೈವಾನುಭವ. ಪುಸ್ತಕವನ್ನ ಕೈಯಲ್ಲಿ ಹಿಡಿಯದೆ ನಾನು ಪ್ರಾರ್ಥನೆ ಮಾಡಬೇಕು, ಅದೇ ದೈವಾನುಭವ. ನಾನು ದೇವರನ್ನ ಅನುಭವಿಸಬೇಕು. ಬೈಬಲ್ನ ಓದ್ತಾ ಇದ್ದೇನೆ, ಸೊ ದೇವರ ಅನುಭವ ನನಗಾಗಬೇಕು. ಕೇವಲ ನಾನು ಬೈಬಲ್ನ ಓದ್ಕೊಂಡು ಹೋಗೋದಲ್ಲ, ಒಂದು ಕಥೆಯಾಗಿ, ಒಂದು ವಾಡಿಕೆಯಾಗಿ, ಸೊ ದಿನ ಓದ್ತಾ ಇದ್ದೇನೆ, ಸೊ ಎವ್ರಿ ಡೇ ಐ ವಿಲ್ ರೀಡ್ ದ ಬೈಬಲ್, ಸೊ ವೆರಿ ಗುಡ್. ಆದರೆ ಅನುಭವವಿಲ್ಲದೆ ನಾನು ಬೈಬಲ್ನ ಓದ್ಕೊಂಡು ಹೋಗೋದ್ರೆ ಇಲ್ಲಿ ಪ್ರಯೋಜನ ಇಲ್ಲ, ಅದೊಂದು ಕಥೆ ಪುಸ್ತಕ ಆಗಿ ಹೋಗ್ತದೆ. ದೈವಾನುಭವವನ್ನು ನಾನು ಬೈಬಲ್ನ ಓದಬೇಕಾದ್ರೆ ನನಗೆ ದೈವ ಅನುಭವ ಆಗಬೇಕು. ಹಾಗೆ ನಾನು ದೈವಾನುಭವ ಆಗ್ತದೆ ಅಂದಾಗ ದೈವ ಪ್ರೇರಣೆ ಇದ್ರೆ ನನಗೆ ದೈವಾನುಭವ ಆಗ್ತದೆ. ದೈವ ಪ್ರೇರಣೆಗನುಸಾರವಾಗಿ ನಾನು ದೈವಾನುಭವನ ಪಡ್ಕೊಳ್ಬೇಕು. ಪ್ರಿಯ, ನಾವು ಎಷ್ಟೋ ವಿಷಯಗಳನ್ನ ನಾವು ಕಲಿತ್ಕೊಳ್ಬೇಕಾಗಿದೆ. ನಾನು ಸಹ ಎಷ್ಟೋ ವಿಷಯಗಳನ್ನ ಕಲಿತ್ಕೊಳ್ಬೇಕಾಗಿದೆ. ಮರಕ್ಕಿಂತ ಮರ ದೊಡ್ಡದು ಎಂಬುದಾಗಿ ಹೇಳ್ತಾರೆ. ನನಗೆ ಗೊತ್ತಿರುವುದು ಕೇವಲ ಸಾಸಿವೆ ಕಾಳು, ಇನ್ನೆಷ್ಟೋ ದೊಡ್ಡದಿದೆ. ನಾನು ನೋಡ್ತಾ ಇರೋದು ಒಂದು ಚಿಕ್ಕದು ಗುಲಗಂಜಿ, ಆದರೆ ಪ್ರಪಂಚ ಎಷ್ಟು ದೊಡ್ಡದಾಗಿದೆ. ಪ್ರಿಯ, ಅದರಿಂದ ನಮ್ಮ ಜೀವನದಲ್ಲಿ ನಾವು ದೈವಾನುಭವಕ್ಕೆ ಹೋಗಬೇಕು. ನಾನು ಬೈಬಲ್ನ ಓದ್ತಾ ಇದ್ದೇನೆ, ಐ ವಾಂಟ್ ಟು ಎಕ್ಸ್ಪೀರಿಯನ್ಸ್ ಗಾಡ್ಸ್ ಎಕ್ಸ್ಪೀರಿಯನ್ಸ್.
ನನಗೆ ದೈವಾನುಭವನೇ ಇಲ್ಲ, ಬರೀ ಬೈಬಲ್ ಓದ್ತಾ ಇದ್ದೀನಿ. ಇಲ್ಲ, ಯಾವುದು ದೈವಾನುಭವ? ಬೈಬಲ್ ಓದುವಾಗ ಯಾವುದು, ಹೇಗೆ ದೈವಾನುಭವ ಸಿಗ್ತದೆ? ಸೊ ಯು ರೋಟ್ ಯು ಗೋಸ್ ಟು ರೆಡಿ ಟು ಬೈಬಲ್ ರೀಡ್ ಟು ಓದ್ಲಿಕ್ಕೆ ಹೋಗ್ತೀರಿ. ಪ್ರಾರಂಭದಲ್ಲಿ ಬೈಬಲ್ ಓದ್ಲಿಕ್ಕೆ ಹೋಗ್ತೇವೆ. ಸೊ ಒಂದು ಕಡೆ ನಾವು ನೋಡ್ತೇವೆ. ಸೊ ಇವತ್ತಿನ ಶುಭ ಸಂದೇಶನ ನಾವು ಉದಾಹರಣೆಗೆ ತೆಗೆದುಕೊಳ್ತೇವೆ ಎಂಬುದಾದ್ರೆ, ಬಕಾಯಿನ ಶುಭ ಸಂದೇಶದಲ್ಲಿ 6ನೇ ಅಧ್ಯಾಯವನ್ನು ಧ್ಯಾನಿಸಿ ಹೋಗ್ಬೇಕಾದ್ರೆ ಯೇಸುಸ್ವಾಮಿ 4 ಬಗೆಯ ಕಾರ್ಯಗಳನ್ನು ವ್ಯಕ್ತಪಡಿಸುತ್ತಾರೆ. ದೈವಾನುಭವ, ದೈವ ಪ್ರೇರಣೆ, ದೈವ ಚಿತ್ತ ಏನೆಂಬುದನ್ನ ಯೇಸುಸ್ವಾಮಿ 4 ಸಂಗತಿಗಳಲ್ಲಿ ಹೊರಪಡಿಸ್ತಾರೆ. ಬೆಳಿಗ್ಗೆ ವರ್ಡ್ ಆಫ್ ಗಾಡ್ನ ಎಷ್ಟು ಜನ ಕೇಳಿದ್ರಿ ಅಂತ ನನಗೆ ಗೊತ್ತಿಲ್ಲ. ಬೆಳಿಗ್ಗೆ 5 ವರ್ಡ್ ಆಫ್ ಗಾಡ್ನ ಎಷ್ಟು ಜನ ನೀವು ಕೇಳಿದ್ರಿ ಅಂತ ನನಗೆ ಗೊತ್ತಿಲ್ಲ. ಪ್ರಿಯರೇ, ನಾವು ಕೇವಲ ಬರೀ ಪ್ರಾರ್ಥನೆ ಮಾಡಿ ಪುಸ್ತಕ ಮುಚ್ಚಿಟ್ಟು ಮಲಗುವಂತ ವ್ಯಕ್ತಿಗಳಾಗಬಾರದು. ದೈವ ರಾಜ್ಯವನ್ನು ಕಾಣಬೇಕು, ನಾವೆಲ್ಲರೂ ಸ್ವರ್ಗ ರಾಜ್ಯವನ್ನು ಕಾಣಬೇಕು. ಆ ಸ್ವರ್ಗ ರಾಜ್ಯದಲ್ಲಿ ಆ ಪ್ರಭುವಿನಲ್ಲಿ ಒಂದಾಗಬೇಕು. ಪ್ರಿಯರೇ, ನಾನು ಈ ಧ್ಯಾನವನ್ನು ಕೊಡ್ಲಿಕ್ಕೆ ಮುಂಚೆ ನಾನು ತುಂಬಾ, ನನ್ನ ಮನಸ್ಸು ತುಂಬಾ ಗೊಂದಲವಾಗಿತ್ತು. ಐ ಸಫರಿಂಗ್ ಸೋ ಮಚ್. ನನಗೆ ಇವತ್ತು ಧ್ಯಾನ ಕೊಡ್ಲಿಕ್ಕೆ ಬೇಡ, ನನಗೆ ದಿವೆ ಮರ್ಸಿ ಕೊಡ್ಲಿಕ್ಕೆ ಬೇಡ. ಸೊ ಐ ಅಪ್ಸೆಟ್, ನಾನು ತುಂಬಾ ಅಪ್ಸೆಟ್. ನನಗೆ ಆಗ್ಲಿಲ್ಲ, ನನಗೆ ಆಗ್ತಾ ಇಲ್ಲ, ಧ್ಯಾನ ಕೊಡ್ಲಿಕ್ಕೆ ಆಗುದಿಲ್ಲ. ನಾನು ಇವತ್ತು ಚಿಂತೆ ಮಾಡಿದೆ, ಇವತ್ತು ನಾನು ಧ್ಯಾನ ಕೊಡೋದು ಬೇಡ, ನನಗೆ ಮೂಡಿಲ್ಲ, ನನಗೆ ಮನಸ್ಸು ಸರಿ ಇಲ್ಲ, ನನ್ನ ಹೃದಯ ಗೊಂದಲದಿದೆ, ಆಗುದಿಲ್ಲ. ಸೊ ಐ ಡಿಸೈಡೆಡ್, ಸತ್ಯ ಹೇಳ್ತಾ ಇದ್ದೀನಿ, ಐ ಡಿಸೈಡೆಡ್. ನಾನು ಹೋಗಿ ನನ್ನ ಹಾಸಿಗೆಯಲ್ಲಿ ಮಲಗಿದೆ, ಇನ್ನು 10 ಇದೆ ಅನ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಇವತ್ತು ನನಗೆ ಧ್ಯಾನ ಕೊಡೋದು ಬೇಡ. ಸೊ ಐ ವಿಲ್ ಗೋ, ನನಗೆ ಮನಶಾಂತಿ ಬೇಕು, ಚಿಂತಿಸಿದೆ. ಐ ಡಿಸೈಡೆಡ್, ನಾನ್ ಡಿಸೈಡ್ ಮಾಡಿದೆ, ನಾನ್ ತೀರ್ಮಾನಿಸಿದೆ. ಆದರೆ ದೇವರು ತೀರ್ಮಾನಿಸಲಿಲ್ಲ, ದೇವರು ತೀರ್ಮಾನಿಸಲಿಲ್ಲ. ಯಾಕೆಂದ್ರೆ ಇದು ದೇವರ ಚಿತ್ತ, ಇದು ದೇವರ ಚಿತ್ತ. ಆದರೂ ಕ್ಷಣಾರ್ಥದಲ್ಲಿ ನನಗೆ ಆ ಸಮಯ ಬರುವಾಗ ಆಗಲಿಲ್ಲ, ನಾನು ಎದ್ದುಬಿಟ್ಟೆ. ಸೊ ದೈವ ಪ್ರೇರಣೆ ಇದೆ, ದೈವ ಪ್ರೇರಣೆ. ಸೊ ದೈವ ಅನುಭವ, ನಾನು ಏನು ಪ್ರಿಪರೇಷನ್ ಇಲ್ಲ, ಏನು ನಥಿಂಗ್. ನಿಮ್ಮ ಮುಂದೆ ನಾನು ನಿಲ್ಲುವಾಗ ನಾನು ಏನ ತೆಗಿಬೇಕು, ಏನ್ ಮಾಡಬೇಕು, ಏನ್ ಮಾತನಾಡಬೇಕು, ಐ ಡೋಂಟ್ ನೋ ದಟ್. ಏನು ಇಲ್ಲ ನನಗೆ ಎಕ್ಸ್ಪೀರಿಯನ್ಸ್. ಆದರೆ ನಿಮ್ಮ ಮುಂದೆ ನಾನು ನಿಂತ್ಕೊಂಡೆ ಅಷ್ಟೇನೆ. ಆದರೆ ನನ್ನ ಮನಸ್ಸಲ್ಲಿದ್ದಂತಹ ಆ ಡಿಪ್ರೆಸ್, ನನ್ನ ಮನಸ್ಸಲ್ಲಿದ್ದಂತಹ ಗೊಂದಲ, ನನ್ನ ಮನಸ್ಸಲ್ಲಿದ್ದ ಹೋರಾಟ ಕ್ಷಣಾರ್ಥದಲ್ಲಿ ನನ್ನಿಂದ ದೂರವಾಗಿ ಹೋಯಿತು. ಸೊ ಪ್ರೇರೆ, ಇದು ಉದಾಹರಣೆ ಇದೇ ಹೇಳ್ತಾ ಇರೋದು. ದೈವ ಪ್ರೇರಣೆ ಎನ್ನುವುದು ಬರುವಾಗ, ದೈವಾನುಭವ ಎಂಬುದು ಬರುವಾಗ, ದೈವ ಚಿತ್ತ ಎನ್ನುವುದು ಬರುವಾಗ, ಅದರ ಮುರಿಯಲಿಕ್ಕೆ ಯಾರಿಂದ ಸಾಧ್ಯವಿಲ್ಲ. ನಾನು ನಿಮ್ಮ ಮುಂದೆ ಬರಲೇಬೇಕು, ಇದು ದೈವ ಚಿತ್ತ. ಸೊ ದಟ್ಸ್ ಗಾಡ್ಸ್ ಪ್ಲಾನ್. ನನ್ನನ್ನ ಶರೀರದಲ್ಲಿ ಕತ್ತರಿಸಿ ಹಾಕಿಬಿಟ್ಟಿದ್ರು ಸಹ ದೇವರು ನಿಮ್ಮ ಮುಂದೆ ನಾನು ನಿಲ್ಲಬೇಕು ಅಂದ್ರೆ ನಾನು ನಿಲ್ಲಬೇಕು. ಅದನ್ನ ಯಾರು ತಡೀಲಿಕ್ಕೆ ಆಗುದಿಲ್ಲ. ಪ್ರಿಯರಿಗೆ ದೈವ ಪ್ರೇರಣೆ ಇರುವ ಕಾರಣ ನಾನು ತಪ್ಪಿಸಿಕೊಳ್ಳಿಕ್ಕೆ ಆಗುದಿಲ್ಲ, ಎಸ್ಕೇಪ್ ಆಗಲಿಕ್ಕೆ ಆಗುದಿಲ್ಲ. ದೈವಾನುಭವ ನನ್ನೊಳಗೆ ಇರುವ ಕಾರಣ ದೈವ ಪ್ರೇರಣೆ ಎರಡೂ ಕಾಂಬಿನೇಷನ್ ಆಗಿ ಹೋಯಿತು. ಹಾಗೆ ದೈವ ಚಿತ್ತ ಇರೋದ್ರಿಂದ ನಾನು ತಪ್ಪಿಸಿಕೊಳ್ಳಿಕ್ಕೆ ಆಗುದೇ ಇಲ್ಲ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ಮೇಲಕ್ಕೆ ಏರಿ ಹೋದ್ರೂ ಅಲ್ಲಿ ಇದೆಯಾ, ಪಾತಾಳಕ್ಕೆ ಹೋದ್ರೂ ಅಲ್ಲಿ ಇದೆಯಾ, ನಾನು ಎಲ್ಲಿ ಹೋದ್ರೂ ಅಲ್ಲಿ ಇದೆ, ನಿನ್ನ ಕಣ್ಣಿಗೆ ನಾನು ತಪ್ಪಿಸಿಕೊಳ್ಳಿಕ್ಕೆ ಆಗೋದೇ ಇಲ್ಲ, ಎಲ್ಲಿ ಹೋದ್ರೂ ನಾನು ನಿನ್ನನ್ನು ತಪ್ಪಿಸಿಕೊಳ್ಳಿಕ್ಕೆ ಆಗೋದಿಲ್ಲ. 10,000 ಸೂರ್ಯನ ಪ್ರಕಾಶವುಳ್ಳ ಕಣ್ಣುಗಳು ನನ್ನ ದರ್ಶಿಸ್ತಾ ಇದೆ, ಆಕಾಶದ ಬಾಗಿ ಅವನು ನಿನ್ನನ್ನು ವೀಕ್ಷಿಸುತ್ತಾ ಇದ್ದಾನೆ, ನಿನ್ನನ್ನು ಸಮೀಕ್ಷೆ ಮಾಡುತ್ತಾ ಇದ್ದಾನೆ, ತಪ್ಪಿಸಿಕೊಳ್ಳಿಕ್ಕೆ ಆಗೋದೇ ಇಲ್ಲ. ನನ್ನನ್ನು ಪರೀಕ್ಷಿಸಿ ಸಂಪೂರ್ಣ ರೀತಿ ನನ್ನ ಆಲೋಚನೆಗಳನ್ನೆಲ್ಲ ಬಲ್ಲವನಾಗಿರುತ್ತೀರಿ. ನನ್ನನ್ನು ಪರೀಕ್ಷಿಸಿ ಸಂಪೂರ್ಣ ರೀತಿ ನನ್ನ ಆಲೋಚನೆಗಳನ್ನೆಲ್ಲ ಬಲ್ಲವನಾಗಿರುತ್ತೀರಿ. ನಾ ನಿನ್ನ ಕಣ್ಣಿಗೆ ಮರೆಯಾಗುವಂತೆ ಎಲ್ಲಿಗೆ ಹೋಗಲಿ, ನಾ ನಿನ್ನ ಕಣ್ಣಿಗೆ ತಪ್ಪಿಸಿಕೊಳ್ಳಲು ಎಲ್ಲಿಗೆ ಹೋಗಲಿ, ಮೇಲಕ್ಕೆ ಏರಿ ಹೋದರೂ ಅಲ್ಲಿಯೂ ನೀನಿರುತ್ತೀ,
ಪಾತಾಳ ಕಿಣಿದು ಹೋದರು ಅಲ್ಲಿಯೂ ನೀನಿರುತ್ತಿ. ನನ್ನನ್ನು ಪರೀಕ್ಷಿಸಿ ಸಂಪೂರ್ಣ ಅರಿತಿದ್ದಿ, ನನ್ನ ಆಲೋಚನೆಗಳನ್ನೆಲ್ಲ ಬಲ್ಲವನಾಗಿರುತ್ತೀರಿ. ತಾಯಿಯ ಗರ್ಭದಲ್ಲಿ ನನ್ನನ್ನು ರೂಪಿಸಿದವರು ನೀವೇ. ಅದ್ಭುತವಾಗಿ ವಿಚಿತ್ರವಾಗಿ ನನ್ನನ್ನು ನಿರ್ಮಿಸಿದ್ದೀ. ಇಂತಹ ನಿನ್ನ ಜ್ಞಾನವು ಆಶ್ಚರ್ಯವಾದುದು. ಅಷ್ಟೊಂದು ಉನ್ನತವಾದುದು ನನಗೆ ನಿಲುಕದು. ನನ್ನನ್ನು ಪರೀಕ್ಷಿಸಿ ಸಂಪೂರ್ಣ ಅರಿತಿದ್ದೀ, ನನ್ನ ಆಲೋಚನೆಗಳನ್ನೆಲ್ಲ ಬಲ್ಲವನಾಗಿರುತ್ತೀರಿ. ಪ್ರೀಸರು, ಪ್ರೀಸರು, ಸುಮಾರು 60 ವರ್ಷಗಳ ಹಿಂದಿನ ಹಾಡು, 50-60 ವರ್ಷಗಳ ಹಿಂದಿನ ಹಾಡು. ಕೀರ್ತನೆಗಾರ ಪ್ರಿಯರಿಗೆ, ದೈವಾನುಭವ, ದೈವ ಪ್ರೇರಣೆ, ದೈವ ಚಿತ್ತಕ್ಕೆ ನಾವು ತಪ್ಪಿಸಿಕೊಳ್ಳಿಕ್ಕೆ ಆಗುದಿಲ್ಲ. ನಾನು ಚಿಂತಿಸಿದೆ, ನನ್ನಿಂದ ನಾನಿವತ್ತು ನಾನು ಒಡಾಫ್ಗಾರ್ಡ್ ಕೊಡೋದಿಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ, ನನ್ನಿಂದ ಸಾಧ್ಯವಿಲ್ಲ. ಆದರೆ ದೈವ ಚಿತ್ತ ನಾನು ಕೊಡ್ಲೇಬೇಕು, ದೈವ ಪ್ರೇರಣೆ ನಾನು ಕೊಡ್ಲೇಬೇಕು. ನಾನು ಹೀಗೆಯೇ ಮಾತನಾಡಬೇಕು, ದೈವ ಪ್ರೇರಣೆ, ನಾನು ಈ ಸಂಗತಿಯನ್ನು ಕುರಿತೇ ಮಾತನಾಡಬೇಕು. ದೈವಾನುಭವ, ದೈವ ಪ್ರೇರಣೆ, ದೈವ ಚಿತ್ತವನ್ನು ಕುರಿತೇ ನಾನು ಮಾತನಾಡಬೇಕು. ಇದು ದೈವ ಪ್ರೇರಣೆ, ದೈವಾನುಭವ, ನನ್ನ ಅನುಭವಗಳು, ಪವಿತ್ರಾತ್ಮ ನನಗೆ ಬರುವಂತಹ ಅನುಭವಗಳು. ಹೌದು ಪ್ರಿಯರೇ, ಹಾಗೆ ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ಮತ್ತಾಯನ ಶುಭ ಸಂದೇಶದಲ್ಲಿ 4 ಬಗೆಯಾಗಿ ಮಾತನಾಡಿದನ್ನು ನಾವು ನೋಡ್ತೇವೆ. ಒಂದು, ಯೇಸುಸ್ವಾಮಿ ಧಾರ್ಮಿಕ ಕಾರ್ಯಗಳನ್ನು ಕುರಿತು ಹೇಳ್ತಾರೆ. ಧಾರ್ಮಿಕ ಕಾರ್ಯಗಳನ್ನು ಕುರಿತು ಹೇಳ್ತಾರೆ. ಏನು, ನೀವು ಎಲ್ಲರ ಎದುರುಗಳಿಗೆ ಎದುರುಗಡೆ ನೀವು ಪ್ರದರ್ಶಿಸಬೇಡಿ, ಎಚ್ಚರಿಕೆಯಿಂದಿರಿ, ಜನರಿಗೆ ತೋರಿಸುವಂತೆ ನೀವು ಯಾವ ಧಾರ್ಮಿಕ ಕಾರ್ಯಗಳನ್ನು ನೀವು ಮಾಡಬೇಡಿ. ಅಯ್ಯೋ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನ್ನನ್ನು ನೋಡಬೇಕು, ನಾನು ಸೇವೆ ಮಾಡ್ತಾ ಇದ್ದೇನೆ, ನನ್ನನ್ನು ನೋಡಬೇಕು, ನಾನು ಶುಭ ಸಂದೇಶ ಸಾರ್ತಾ ಇದ್ದೇನೆ, ನನ್ನನ್ನು ನೋಡಬೇಕು. ಧಾರ್ಮಿಕ ಕಾರ್ಯಗಳನ್ನ ಜನರು ನೋಡದೇ ಇರುವ ಹಾಗೆ ಮಾಡುವಂಥದ್ದು, ಜನರು ನೋಡುವ ಹಾಗೆ ಮಾಡುವಂಥದ್ದು ದೈವ ಪ್ರೇರಣೆಯಲ್ಲ, ದೈವ ಪದ್ಧತಿಯಲ್ಲ, ದೈವ ಚಿತ್ತವಲ್ಲ. ಪ್ರೀತಿಸಲು ಅರ್ಥ ಆಯ್ತಲ್ಲ, ಧಾರ್ಮಿಕ ಕಾರ್ಯಗಳು ಯಾವುದೇ ಆಗಬಹುದು, ಆ ಧಾರ್ಮಿಕ ಕಾರ್ಯಗಳನ್ನ ನಾನು ಜನರು ನೋಡುವ ಹಾಗೆ, ಜನರು ಹೊಗಳುವ ಹಾಗೆ, ಅಥವಾ ಜನರಿಗೆ ಮೆಚ್ಚುಗೆ ಆಗುವ ಹಾಗೆ ನಾನು ಮಾಡಿದರೆ ಅದು ದೈವ ಚಿತ್ತವಲ್ಲ, ದೈವ ಪ್ರೇರಣೆಯಲ್ಲ, ದೈವಾನುಭವ ಅಲ್ಲವೇ ಅಲ್ಲ. ಯಾಕಂದ್ರೆ ಐ ಎಕ್ಸ್ಪೋಸಿಂಗ್ ಮೀ ಓನ್ಲಿ, ನಾನು ನನ್ನನ್ನು ಮಾತ್ರ ಪ್ರಕಟಿಸುತ್ತೇನೆ. ನೋಡಿ, ಕೆಲವು ಸರಿ ನಾವು ಮಾತಾಡಬೇಕಾದ್ರೆ ನಮ್ಮನ್ನು ಮಾತ್ರ ಹೆಚ್ಚಿಸಿ ಮಾತನಾಡ್ತೇವೆ, ಆದರೆ ನಾನು ಮಾತನಾಡುವ ಮಾತಿಗೂ ನನ್ನ ಜೀವನಕ್ಕೂ ಸಂಬಂಧವೇ ಇರುವುದಿಲ್ಲ. ನೀನು ಹಾಗೆ ಇರಬೇಕು, ನೀನು ಹೀಗೆ ಇರಬೇಕು, ನೀನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ಪ್ರಾರ್ಥಿಸಬೇಕು, ಹಾಗೆ ಪ್ರಾರ್ಥಿಸಬೇಕು, ಹೀಗೆ ಪ್ರೀತಿಸಬೇಕು, ನೀನು ಹೀಗೆ ಕ್ಷಮಿಸಬೇಕು. ಕೇವಲ ನಾವು ಧಾರ್ಮಿಕವಾಗಿ ಕೇವಲ ಬಾಯಿಂದ ಮಾತನಾಡ್ತಾ ಇರ್ತೇವೆ, ಮತ್ತವರಿಗೆ ಹೇಳ್ತಾ ಇರ್ತೇವೆ, ಜೀವನದಲ್ಲಿ ನಮಗೆ ಅನುಭವ ಇಲ್ಲ, ಜೀವನದಲ್ಲಿ ನಾವು ಅದನ್ನು ಅನುಭವಿಸುವುದಿಲ್ಲ. ಅದಕ್ಕೆ ಸಹ ಹೇಳ್ತಾರೆ, ಸ್ವರ್ಗದಲ್ಲಿರುವ ನಿಮ್ಮ ತಂದೆಯಿಂದ ನಿಮಗೆ ಪ್ರತಿಫಲ ದೊರಕುವುದಿಲ್ಲ. ಯಾಕೆಂದ್ರೆ ಅದು ದೈವ ಪ್ರೇರಣೆ ಇಲ್ಲ, ದೈವ ಅನುಭವ ಅಲ್ಲ, ಅದು ದೈವ ಚಿತ್ತವೂ ಅಲ್ಲ. ಆದ್ರಿಂದ ಧಾರ್ಮಿಕ ವಿಷಯಗಳಲ್ಲಿ ನೀವೆಲ್ಲರೂ ನೋಡುವಂತೆ ಏನನ್ನು ಮಾಡಬೇಡಿ. ಪ್ರೀಸರು, ಎರಡನೇ ಹಂತವನ್ನು ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ದಾನ ಧರ್ಮ ಮಾಡುವಾಗ ನೀವು ತುತ್ತುರಿ ಊದಬೇಡಿ. ಅಯ್ಯೋ, ನಾನು ಅದನ್ನ ಕೊಟ್ಟಿದ್ದೇನೆ, ನಾನು ಇದನ್ನ ಕೊಟ್ಟಿದ್ದೇನೆ, ನಾನು ಅದು ಕೊಡ್ತಾ ಇದ್ದೇನೆ, ಇದು ಕೊಡ್ತಾ ಇದ್ದೇನೆ, ಗಂಟೆ ಕೊಡ್ತಾ ಇದ್ದೇನೆ, ಕುರ್ಚಿ ಕೊಡ್ತಾ ಇದ್ದೇನೆ, ನಾನು ಹಣ ಕೊಡ್ತಾ ಇದ್ದೇನೆ, ಊಟ ಕೊಡ್ತಾ ಇದ್ದೇನೆ, ಅನಾಥಾಶ್ರಮಕ್ಕೆ ಕೊಡ್ತಾ ಇದ್ದೇನೆ, ರಸ್ತೆಗಳಿಗೆ ಬಟ್ಟೆ ಕೊಡ್ತಾ ಇದ್ದೀನಿ, ನಾನು ಅದು ಕೊಡ್ತಾ ಇದ್ದೇನೆ. ಯಾವುದನ್ನ ತುತ್ತುರಿ ಊದಬೇಡಿ ಎಂಬುದಾಗಿ, ಅದು ದೈವ ಚಿತ್ತವಿಲ್ಲ, ದೈವ ಪ್ರೇರಣೆ ಇಲ್ಲ, ದೈವ ಅನುಭವ ಇಲ್ಲ. ಜನರ ಹೊಗಳಿಕೆಗಾಗಿ ಕಪಟಿಗಳು
ಪ್ರಾರ್ಥನಾ ಮಂದಿರದಲ್ಲೂ ಆದಿ ಬೀದಿಗಳಲ್ಲೂ ಹೀಗೆ ಮಾಡುತ್ತಾರೆ. ಆದರೆ ಬರಬೇಕಾಗಿರುವಂತಹ ಫಲ ಆವಾಗಲೇ ಸಿಕ್ಕಿತು ಎಂಬುದಾಗಿ ವಿಶ್ವಾಸಿಸಿರಿ. ಅದು ದೈವ ಪ್ರೇರಣೆ ಇಲ್ಲ, ದೈವ ಅನುಭವ ಅಲ್ಲ, ದೈವ ಚಿತ್ತವಿಲ್ಲ. ಅದರಿಂದ ಮನುಷ್ಯರ ಮುಂದೆ ನಮ್ಮನ್ನು ಹೊಗಳಿಸಿಕೊಳ್ಳುವಾಗ, ನಾನು ಮಾಡುವುದನ್ನು ಬಹಿರಂಗಪಡಿಸುವಾಗ, ಮನುಷ್ಯರಿಂದ ನನಗೆ ಸಿಕ್ಕುವಂತಹ ಸಂಭಾವನೆ ಒಂದು ಆರ, ಒಂದು ಕೈಯಲ್ಲಿ ಬೊಕ್ಕೆ, ಒಂದು ಶಾಲು, ಹಾಗೂ ನನ್ನ ಬಗ್ಗೆ ಒಂದು ಕಲ್ಲಿನ ಮೇಲೆ ನನ್ನ ಹೆಸರು ಸಿಕ್ಕಿ ಹೋಯಿತು. ದಟ್ ಇಸ್ ನಾಟ್ ಗಾಡ್ಸ್ ಪ್ಲಾನ್. ಅದು ದೈವ ಚಿತ್ತವೂ ಇಲ್ಲ, ದೇವರ ಪ್ಲಾನ್ ಸಹ ಇಲ್ಲ. ಆದರೆ ಯಾವಾಗ ದೈವ ಚಿತ್ತ, ದೈವ ಪ್ರೇರಣೆ, ದೈವಾನುಭವ? ಯಾವಾಗ? ಯೇಸು ಸ್ವಾಮಿ ತುಂಬಾ ಚೆನ್ನಾಗಿ ಹೇಳ್ತಾರೆ, ನೀನು ದಾನ ಧರ್ಮ ಮಾಡುವಾಗ ನಿನ್ನ ಬಲಗೈ ಕೊಡುವುದು ನಿನ್ನ ಎಡಗೈಗೂ ಸಹ ತಿಳಿಯದಿರಲಿ. ಅದು ದೈವ ಚಿತ್ತ, ಅದು ದೈವ ಪ್ರೇರಣೆ, ಅದು ದೈವಾನುಭವ. ನೀನು ದಾನ ಕೊಡುವಾಗ, ನೀನು ದಾನ ಕೊಡುವಾಗ ಯಾರಿಗೂ ಸಹ ತಿಳಿದೇ ಇರುವಾಗಿ ಕೊಡು. ಆಗ ನೀನು ಕೊಡುವುದನ್ನು ಅರಿತಂತಹ ದೇವರು ನಿನ್ನನ್ನು ಆಶೀರ್ವದಿಸುವರು. ಬಡವರಿಗೆ ನೀನು ದಯೆ ತೋರಿಸಬೇಕಾದ್ರೆ ನೀನು ದೇವರಿಗೆ ಸಾಲ ಕೊಡುತ್ತೀಯ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗೆ ದೇವರ ವಾಕ್ಯ ಹೇಳ್ತದೆ, ದಾನ ಧರ್ಮಗಳನ್ನು ನಿನ್ನ ಉಗ್ರಾಣದಲ್ಲಿ, ಟ್ರೆಷರ್ ಅಲ್ಲಿ ಸೇರಿಸಿಡು. ದಾನ ಧರ್ಮವನ್ನ ಬ್ಯಾಂಕ್ ಅಲ್ಲಿ ಹಣ ಅಲ್ಲ, ತಜೂರಿಯಲ್ಲಿ ಅಲ್ಲ, ಉಗ್ರಾಣದಲ್ಲಿ ದಾನ ಧರ್ಮಗಳನ್ನು ನಿನ್ನ ಉಗ್ರಾಣದಲ್ಲಿ, ಟ್ರೆಜರಿಯಲ್ಲಿ ದಾನ ಧರ್ಮಗಳನ್ನ ಕೂಡಿಸಿದೆ ಎಂಬುದಾಗಿ. ಹಾಗೆ ನೀನು ಬಲಗೈ ಕೊಡುವಾಗ ಎಡಗೈಗೂ ಸಹ ಗೊತ್ತಾಗ್ಬಾರ್ದು. ನಾವು ಕೊಡೋದೇನಾಗ್ತದೆ, ಊರಿಗೆ ಗೊತ್ತಾಗ್ಬಿಡುತ್ತೆ, ಬೀದಿಗೆ ಗೊತ್ತಾಗ್ತದೆ, ಟಾಮ್ಟಾ ಮಾಡ್ಬಿಡ್ತೀವಿ. ಇವತ್ತು ನೋಡಿ ಫೇಸ್ಬುಕ್ ಅಲ್ಲೆಲ್ಲ ನೋಡಿ, ಯಾರಿಗಾದ್ರೂ ಒಂದು ಏನಾದ್ರೂ ಒಂದು ಊಟ, ಒಂದು ಪೊಟ್ಟಣ ಊಟ ಕೊಟ್ರೆ ಫೋಟೋ ಹಾಕಿ ವಿಡಿಯೋ ಹಾಕಿ ಅಪ್ಲೋಡ್ ಮಾಡ್ಬಿಡ್ತಾರೆ. ಒಂದು ಬಟ್ಟೆ ಕೊಟ್ರೆ ಫೋಟೋ ಹಾಕಿ ವಿಡಿಯೋ ಹಾಕಿ ಅಪ್ಲೋಡ್ ಮಾಡ್ಬಿಡ್ತಾರೆ. ನಾಲ್ಕು ಜನಕ್ಕೆ ಊಟ, ಯಾಕೆ ನಾಯಿಗೆ ಊಟ ಕೊಟ್ರೆ ಇವತ್ತು ಅಪ್ಲೋಡ್ ಮಾಡ್ಬಿಡ್ತಾರೆ ಫೇಸ್ಬುಕ್ ಅಲ್ಲಿ. ಏನೇ ಮಾಡಿದ್ರು ಫೇಸ್ಬುಕ್ ಅಲ್ಲಿ, ಒಬ್ಬರಿಗೆ ತುತ್ತು ಕೊಡ್ಬೇಕಾದ್ರೂ ರೈಲ್ವೆ ಸ್ಟೇಷನ್ಗೆ ಹೋಗಿ, ಬಸ್ ಸ್ಟ್ಯಾಂಡ್ಗೆ ಹೋಗಿ, ರಸ್ತೆಗೆ ಒಂದು ತುತ್ತು ಕೊಡ್ಬೇಕು, ಯಾರಿಗಾದ್ರೂ ಒಂದು ತುತ್ತು ಕೊಡ್ಲಿಕ್ಕೆ, ಜನರಿಗೆ ತೋರಿಸ್ಕೊಡ್ಲಿಕ್ಕೆ ಅಲ್ಲಿ ಫೇಸ್ಬುಕ್ ಅಲ್ಲಿ ಹಾಕೊಂಡು ಬಿಡ್ತೇವೆ. ಇದೇ ಯೇಸು ಸ್ವಾಮಿ ಹೇಳ್ತಾ ಇರುವಂತದ್ದು. ನೀವು ಮಾಡುವಾಗ ತುತ್ತೂರಿನ ಓದಬೇಡಿ, ಬಲಗೈ ಕೊಟ್ಟಿದ್ದು ಎಡಗೈ ಕೊಟ್ಟದೆ ಕಾಣದೇ ಇರಲಿ. ಇವತ್ತು ಎಲ್ಲ ಫೇಸ್ಬುಕ್ ಗಳಲ್ಲಿ ನೋಡಿ, ಯಾರೆಲ್ಲ ಏನೇನ್ ಮಾಡ್ತಾರೋ, ಸುಮ್ಮನೆ ಇರ್ತಾರೆ, ರಸ್ತೆ ಭಿಕಾರಿ ಅಂತ ಹೋಗಿ ಅವನು ಅಪ್ಕೊಂಡು ಬಿಡ್ತಾರೆ, ಫೇಸ್ಬುಕ್ ಅಲ್ಲಿ ಫೋಟೋ ಹಾಕ್ತಾರೆ, ಅಪ್ಲೋಡ್ ಮಾಡ್ತಾರೆ. ಇದೆಲ್ಲ ಇಲ್ಲ, ಇದು ದೈವ ಪ್ರೇರಣೆಯಲ್ಲ, ದೈವಾನುಭವ ಅಲ್ಲ, ದೈವ ಚಿತ್ತವೂ ಅಲ್ಲ. ನಾವೆಲ್ಲವನ್ನು ತೋರಿಸಿಕೊಳ್ಳುವುದಕ್ಕಾಗಿ ಮಾಡುವ ಸೇವೆ ಯಾವುದು ಇಲ್ಲ ಪ್ರಿಯರೇ. ಇದು ದೇವರಿಗೆ ಮೆಚ್ಚುಗೆ ಆದುದಲ್ಲ. ಅದಕ್ಕೆ ಸಮಯದಲ್ಲಿ ಎಡಗೈಗೂ ಸಹ ತಿಳಿದ ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡುವರು. ಯಾವಾಗ ನಾವು ಈ ಒಂದು ಕಾರ್ಯವನ್ನು ನನ್ನ ಜೀವನದಲ್ಲಿ ನಾನು ಮಾಡುತ್ತೇನೋ, ಯಾರಿಗೂ ಗೊತ್ತಾಗದೆ, ನಾನು ಮಾಡುವುದು ಯಾರಿಗೂ ತಿಳಿಯದೆ, ಅಂತರಂಗದಲ್ಲಿ ನಡೆಯುವುದನ್ನು ದೇವರು ನೋಡುತ್ತಾರೆ, ಅದು ದೈವ ಚಿತ್ತ, ಅದು ದೈವ ಪ್ರೇರಣೆ, ಅದು ದೈವ ಅನುಭವ. ಅರ್ಥ ಆಯ್ತಲ್ಲ? ಅದು ಅಂತರಂಗದಲ್ಲಿ ನಡೆಯುವುದನ್ನು ನೋಡುವಂತಹ ದೇವರು ಅದಕ್ಕೆ ನಿನಗೆ ತಕ್ಕ ಪ್ರತಿಫಲವನ್ನು ಕೊಡುವನೆಂಬುದಾಗಿ ಹೇಳ್ತಾ ಇದ್ದಾರೆ. ಇದು ದೈವ ಚಿತ್ತ, ದೈವ ಪ್ರೇರಣೆ, ದೈವ ಅನುಭವ. ನಾನು ಬಹಿರಂಗವಾಗಿ ಕೊಡುವುದು ದೈವ ಪ್ರೇರಣೆಯೂ ಅಲ್ಲ, ದೈವಾನುಭವ ಅಲ್ಲ, ದೈವ ಚಿತ್ತವೂ ಅಲ್ಲ. ಹೆಸರಿಗಾಗಿ ಕೊಟ್ಟೆ, ಆ ಹೆಸರಲ್ಲಿ ಸಿಕ್ಕಿಬಿಡ್ತು, ಜನರ ಮುಂದೆ ಸಿಕ್ಕಿ ಆಯ್ತು. ಹೌದು ನನ್ನ ಸಹೋದರ ಸಹೋದರಿ, ನಾವು ಧ್ಯಾನಿಸತಕ್ಕಂತಹ ವಿಷಯಗಳು ಅತಿ ಶ್ರೇಷ್ಠವಾದವುಗಳು, ನಾವು ಧ್ಯಾನಿಸುತ್ತಾ ಇರುವಂತಹ ವಾಕ್ಯಗಳು ಅತಿ ಗೌಪ್ಯವಾದದ್ದು. ನಾನು ಹೇಳಿದ ಪ್ರಾರಂಭದಲ್ಲಿ ಒಂದು ಬೈಬಲ್ ಓದ್ತಾ ಇದ್ದೀನಿ, ಸೊ ನನಗೆ ದೈವಾನುಭವ ಬೇಕು. ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನಗೆ ದೈವಾನುಭವ ಬೇಕು. ಹೌ ಟು ಪ್ರೇ, ಹೋಲಿ ಸ್ಪಿರಿಟ್ ಇಸ್ ಲೀಡ್ ಯು, ಪವಿತ್ರಾತ್ಮನಿಗೆ ಕಲಿಸಿಕೊಡ್ತಾರೆ. ದೈವಾನುಭವದಲ್ಲಿ ನಾನು ಪ್ರಾರ್ಥಿಸಬೇಕು. ನಾನು ಬರೀ ಜಪಸರನ ಮಾಡ್ತಾ ಇದ್ದೇನೆ ಇಲ್ಲ, ದೈವ ಪ್ರೇರಣೆ, ದೈವಾನುಭವನ ಅದರಲ್ಲಿ ಅನುಭವಿಸಬೇಕು. ಆ ತಾಯಿಯ ದೀನತೆ, ತಾಯಿಯ ಕರುಣೆ, ತಾಯಿಯ ಸಹನೆ, ತಾಯಿಯ ಪ್ರೀತಿ, ತಾಯಿಯ ಮಮತೆ, ಆ ತಾಯಿಯ ವಿಶ್ವಾಸ ನನ್ನಲ್ಲಿ ಬರಬೇಕು. ಅದು ಬಿಟ್ಬಿಟ್ಟು ಬರೀ ಜಪಸರ ತಿರುಗುತ್ತಾ ಇದ್ರೆ ದೈವ ಪ್ರೇರಣೆ ಇಲ್ಲ, ದೈವಾನುಭವನ ಇಲ್ಲ, ದೈವ ಚಿತ್ತನೂ ಅಲ್ಲ. ಇನ್ನು ಕೆಲ ಸರಿ ನೋಡ್ತೀವಿ, ಸ್ತುತಿ ಸಹ ಕೂತ್ಕೊಳ್ತಾರೆ ಕೆಲ ಸರಿ. ಸ್ತುತಿ ಬಾಯಲ್ಲಿ ನಡೀತಾ ಇರ್ತದೆ, ಮನಸ್ಸು ಎಲ್ಲೋ ಓಡಾಡ್ತಾ ಇರ್ತದೆ. ಅದು ಸಹ ದೈವ ಪ್ರೇರಣೆ ಇಲ್ಲ, ದೈವ ಚಿತ್ತವಿಲ್ಲ, ದೈವಾನುಭವ ಇಲ್ಲ. ಹಲನೀಯ ಹಲನೀಯ ಹಲನೀಯ, ಈ ಸ್ಟೈಲ್ ನನ್ನ ಶೈಲಿ ನೋಡಿ. ಹಲನೀಯ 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 ಹಲನೀಯ, ಎಸ್ವೇ ಸ್ತೋತ್ರ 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 ಎಸ್ವೇ. ಯೋಚನೆ ಮಾಡ್ತಾ ಇರ್ತೀವಿ, ಏನೋ ಯೋಚನೆ ಮಾಡ್ತಾ ಇರ್ತೀವಿ, ಯಾರ ಬಗ್ಗೆನೋ ಮಾತಾಡ್ತಾ ಇರ್ತೀವಿ, ಏನೋ ಹೇಳ್ತಾ ಇರ್ತೀವಿ.
ಅಲ್ಲಿ ಅಲ್ಲಿ ಅಯ್ಯೋ ನಾನು ಮನಸ್ಸಲ್ಲಿ ಸ್ತುತಿಸ್ತಾ ಇರ್ತೀನಪ್ಪ, ಅದು ದೈವ ಪ್ರೇರಣೆಯಲ್ಲ, ದೈವ ಅನುಭವ ಅಲ್ಲ, ದೈವ ಚಿತ್ತವಲ್ಲ. ಊಟ ಮಾಡ್ಬೇಕಾದ್ರೆ ತಲೆ ಮೇಲೆ ಎತ್ಕೊಂಡು ನೋಡ್ತೀವ, ತಲೆ ಎತ್ಕೊಂಡು ಊಟ ಮಾಡ್ತೀವ. ಮೀನ್ ತಿನ್ಬೇಕಾದ್ರೆ ಹಾಗೆ ತೆಗೆದು ಮೀನ ತಿನ್ಬಿಡ್ತೀವ, ಮುಳ್ಳು ನೋಡಿದ್ರೆ ತಿನ್ಬಿಡ್ತೀವ. ಊಟವನ್ನ ಚೆನ್ನಾಗಿ ಬಡಿಸಿಕೊಡುವಾಗ, ಮನೆಯಲ್ಲಿಯೋ ಎಲ್ಲಿಯೋ ಹೊರಗಡೆ ಬಡಿಸಿಕೊಡುವಾಗ ಆ ಸುತ್ತಿರುವಂತಹ ಪದಾರ್ಥಗಳನ್ನ, ಆ ಸೈಟ್ಸ್ ಅನ್ನ ನೋಡಿ, ನಾವು ತಟ್ಟೆಯನ್ನು ನೋಡಿ ಊಟ ಮಾಡ್ತೇವೆ ಅಥವಾ ಕಣ್ಣು ಮುಚ್ಕೊಂಡು ಊಟ ಮಾಡ್ತೇವೆ, ಇಲ್ಲ ಅಕ್ಕಪಕ್ಕದಲ್ಲಿ ನೋಡ್ಕೊಂಡು ನಾವು ಊಟ ಮಾಡ್ತೇವೆ, ಅತ್ತಿತ್ತ ತಿರುಗಿ ನಾವು ಊಟ ಮಾಡ್ತೇವ, ತಟ್ಟೆಯ ಕಡೆ ದೃಷ್ಟಿಯನ್ನು ಇಡ್ತೇವೆ, ತಟ್ಟೆಯಲ್ಲಿ ಏನಿದೆ ಎಂಬುದನ್ನು ನಾವು ನೋಡ್ತೇವೆ, ಒಂದೊಂದನ್ನ ರುಚಿಸಿ ರುಚಿಸಿ ನಾವು ಊಟ ಮಾಡ್ತೇವೆ. ಹೀಗೆ ತಿನ್ನುವುದನ್ನ ಹಾಗೂ ಧರಿಸಿಕೊಳ್ಳುವಂತ ವಸ್ತ್ರನ ಇದು ಬೇಕಾ ಅದು ಬೇಕಾ, ಆ ಬಣ್ಣ ಈ ಬಣ್ಣ ಮ್ಯಾಚಿಂಗ್ ಎಂಬುದಾಗಿ ನಾವು ನೋಡ್ತೇವೆ. ಮಲಗುವ ಹಾಸಿಗೆಯಲ್ಲಿಯೂ ಸಹ ಮ್ಯಾಚಿಂಗ್ ನೋಡ್ತೇವೆ, ಧರಿಸುವ ಸ್ಥಳ ವಸ್ತ್ರದಲ್ಲಿಯೂ ಮ್ಯಾಚಿಂಗ್ ಅನ್ನು ನೋಡ್ತೇವೆ, ತಿನ್ನುವ ಊಟದಲ್ಲಿಯೂ ನಾವು ಎಷ್ಟು ಮ್ಯಾಚಿಂಗ್ ಅನ್ನು ನೋಡ್ತೇವೆ. ಆದ್ರೆ ಸ್ತುತಿಸುವಾಗ ಮಾತ್ರ ಬಾಯಲ್ಲಿ ಸ್ತುತಿ ಮನಸ್ಸು ಎಲ್ಲಲ್ಲಿಯೋ, ಅದು ದೈವ ಪ್ರೇರಣೆಯ, ದೈವ ಅನುಭವವ, ದೈವ ಚಿತ್ತವ? ಇಲ್ಲ, ಇಲ್ಲ. ನಾನು ಸ್ತುತಿಸುತ್ತೇನೆ ಎಂಬುದಾದರೆ ನನ್ನ ಮನಸ್ಸು, ನನ್ನ ಹೃದಯ, ನನ್ನ ಚಿಂತನೆ, ನನ್ನ ಯೋಚನೆ, ನನ್ನ ಎಲ್ಲಾ ದೃಷ್ಟಿ ನನ್ನ ದೇವರಲ್ಲಿ ಇರಬೇಕು. ನಾನು ದೇವರೊಂದಿಗೆ ಸಹಭಾಗಿಯಾಗಿ ನಾನು ಸ್ತುತಿಸಬೇಕು. ನನ್ನ ಮನಸ್ಸು ಏಕಾಗ್ರತೆಯಲ್ಲಿ ದೇವರೆಡೆಗಿದ್ದು ನಾನು ಸ್ತುತಿಸಿದರೆ ಮಾತ್ರವೇ ಸ್ತುತಿಸಿ, ಇಲ್ಲಾಂದ್ರೆ ಅದು ಸ್ತುತಿ ಅಲ್ಲ, ದೈವ ಪ್ರೇರಣೆ ಅಲ್ಲ, ದೈವ ಅನುಭವ ಅಲ್ಲ, ದೈವ ಚಿತ್ತವಿಲ್ಲ. ಹೌದು ನನ್ನ ಸಹೋದರ ಸಹೋದರಿ, ಹೀಗೆ ಧಾರ್ಮಿಕ ವಿಷಯವನ್ನು ಕುರಿತು ಯೇಸುಸ್ವಾಮಿ ಹೇಳಿದರು. ಎರಡನೇದು ದಾನ ಧರ್ಮವನ್ನು ಕುರಿತು ಯೇಸುಸ್ವಾಮಿ ಹೇಳಿದ್ರು. ನೋಡಿ, ನಾವೆಣಿಸ್ತೇವೆ, ಅಯ್ಯೋ ನಾನು ಎತ್ಕೊಂಡಿಗೆ ಅನಾಥಾಶ್ರಮಿಗೆ ಊಟ, 100 ಜನರಿಗೆ ಹೇಳ್ಕೊಂಡು ಬರ್ತೇವೆ, ಅಯ್ಯೋ ಅನಾಥಾಶ್ರಮಿಗೆ ಊಟ ಕೊಟ್ಟೆ, ಮನೆಯವರಿಗೆ, ಅಣ್ಣನಿಗೆ, ತಮ್ಮನಿಗೆ, ಅಕ್ಕನಿಗೆ, ತಂದೆಗೆ, ತಾಯಿಗೆ, ಬಂಧುಗೆ, ಮಿತ್ರರಿಗೆ, ಯಾರೆಲ್ಲ ಸಿಗ್ತಾರೆ ಅವರಿಗೆಲ್ಲ ಅನಾಥಾಶ್ರಮಿಗೆ ಊಟ ಕೊಟ್ಟೆ, ಅಯ್ಯೋ ಇಲ್ಲಪ್ಪ ನಾನು ಈ ಚರ್ಚ್ಗೆ ಇಷ್ಟು ಕೊಟ್ಟೆ, ನಾನು ಅದು ಕೊಟ್ಟೆ, ನಾನು ಅವರಿಗೆ ಇಷ್ಟು ಕೊಟ್ಟೆ, ಬ್ರದರ್ ಒಜ್ಜಾರಿಗೆ ಇಷ್ಟು ಕೊಟ್ಟೆ, ಅವರಿಗೆ ಇಷ್ಟು ಕೊಟ್ಟೆ, ಆ ಟೀಮ್ಗೆ ಇಷ್ಟು ಕೊಟ್ಟೆ, ಈ ಫಾದರ್ಗೆ ಇಷ್ಟು ಕೊಟ್ಟೆ, ಲಿಸ್ಟ್ಗಳು ಕೊಟ್ಟೆ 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 ಕೊಟ್ಟೆ. ಕೊಟ್ಟಿದ್ದು ಒಳ್ಳೇದೇ, ತಪ್ಪಲ್ಲ, ಆದರೆ ಮನಪೂರ್ವಕವಾಗಿ ಕೊಡಬೇಕು ಎಂಬುದಾಗಿ ನೀನು ಕೊಟ್ಟ ಬಳಿಕ ಅದಕ್ಕೆ ಖಂಡಿತವಾಗಿ ಆಶೀರ್ವಾದ ಉಂಟು, ಇದನ್ನು ಸಹ ನಾನು ಹೇಳ್ತಾ ಇದ್ದೇನೆ. ಆದರೆ ತುತ್ತೂರಿಯನ್ನು ಊದಬಾರದು. ನಾನು ಮಾಡಿದಂತಹ ಒಳ್ಳೆಯ ಕಾರ್ಯವನ್ನ, ನಾನು ಮಾಡಿದಂತಹ ಶ್ರೇಷ್ಠ ಕಾರ್ಯವನ್ನ ನಾನು ತುತ್ತೂರಿ ಊದಬಾರದು. ಜನ ಮೆಚ್ಚಿಸಿಕೊಳ್ಳುವಾಗಿ ನಾನು ಜೀವಿಸಬಾರದು. ದೇವರು ಮೆಚ್ಚಿಸಿಕೊಳ್ಳ, ದೇವರಿಗೆ ನಾನು ಮೆಚ್ಚುಗೆ ಆಗಿದೆ ಅಂದ್ರೆ ನಾನು ಮಾಡಿದ್ದು ನಾನು ಯಾರಿಗೂ ಹೇಳಬಾರದು, ನಾನು ಮಾಡಿದ್ದು ಯಾರಿಗೂ ನಾನು ಹೇಳಬಾರದು. ಮೂರನೇ ಹಂತದಲ್ಲಿ ಯೇಸುಸ್ವಾಮಿ ಹೇಳ್ತಾರೆ, ಪ್ರಾರ್ಥನೆ ಮಾಡುವಾಗ ಕಪಟಿಗಳಾಗಿ ಪ್ರಾರ್ಥನೆ ಮಾಡಬೇಡಿ, ಅದು ದೈವ ಚಿತ್ತವಲ್ಲ, ದೈವ ಪ್ರೇರಣೆಯಲ್ಲ, ದೈವ ಅನುಭವವೂ ಅಲ್ಲ. ಕಪಟಿಗಳಾಗಿ ಪ್ರಾರ್ಥನಾ ಮಂದಿರದಲ್ಲಿ ಎಲ್ಲರೂ ನೋಡಲೆಂದು, ಬೀದಿ ಚೌಕಗಳಲ್ಲಿ ಎಲ್ಲರೂ ನೀಡಲೆಂದು, ಎಲ್ಲರೂ ಪ್ರಾರ್ಥನೆ ಮಾಡುವಾಗ, ಇಂತಹ ಪ್ರಾರ್ಥನೆ ಮಾಡುವಾಗ ಆ ಫಲ ಅಲ್ಲಿಯೇ ಸಿಕ್ಕಿಬಿಡುತ್ತೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಅದು ದೈವ ಚಿತ್ತವಿಲ್ಲ, ದೈವ ಪ್ರೇರಣೆ ಇಲ್ಲ, ದೈವ ಅನುಭವ ಅಲ್ಲ. ಅಂದ್ರೆ ನಮ್ಮ ಫೋಕಸ್ ನಮ್ಮ ಮುಂದೆ ಯಾರೋ ಇದ್ದಾರೆ, ಇವರಿದ್ದಾರೆ, ಇವ್ರ ಮುಂದೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆ ಇವ್ರ ಮುಂದೆ ಫಾದರ್ ಬಂದಿದ್ದಾರೆ, ಫಾದರ್ ಗುರುಗಳು ಬಂದಾಗ ಗುರುಗಳ ಮುಂದೆ ಪ್ರಾರ್ಥನೆ, ದೊಡ್ಡ ಪ್ರಾರ್ಥನೆ, ಶಕ್ತಿ ಪ್ರಾರ್ಥನೆ. ಸಿಸ್ಟರ್ಸ್ಗಳು ಬಂದಾಗ ಪ್ರಾರ್ಥನೆ, ಬ್ರದರ್ಸ್ಗಳು ಬಂದಾಗ ಪ್ರಾರ್ಥನೆ, ಅದು ಬ್ರದರ್ಗಳಾದರೂ ಅಷ್ಟೇ, ಫಾದರ್ಗಳಾದರೂ ಅಷ್ಟೇ, ಕೆಲವರು ಜನರ ಮುಂದೆ ಪ್ರಾರ್ಥಿಸುವುದನ್ನು ನಾನು ನೋಡ್ತೇವೆ. ಆ ಪ್ರಾರ್ಥಿಸುವಂತ ವ್ಯಕ್ತಿಗೆ ಗೊತ್ತು, ನಾನು ದೈವ ಪ್ರೇರಣೆಯಿಂದ ಪ್ರಾರ್ಥಿಸ್ತಾ ಇದ್ದೀನ, ದೈವಾನುಭವದಿಂದ ಪ್ರಾರ್ಥಿಸ್ತಾ ಇದ್ದೀನ, ದೇವರು ನನಗೆ ಚಿತ್ತವನ್ನ ಪ್ರಾರ್ಥಿಸಲಿಕ್ಕೆ ಕಳುಹಿಸಿಕೊಟ್ಟಿದ್ದಾರೆ ಪ್ರಾರ್ಥಿಸುವುದಕ್ಕಾಗಿ. ಆದರೆ ನಾನು ದೈವ ಪ್ರೇರಣೆಯಿಂದ ಮನಪೂರ್ವಕವಾಗಿ, ಹೃದಯಪೂರ್ವಕವಾಗಿ, ಆಂತರಿಕವಾಗಿ ಯಾವುದನ್ನು ನೋಡದೆ ನಾನು ಪ್ರಾರ್ಥಿಸ್ತಾ ಇದ್ದೇನ, ಅಥವಾ ಜನರು ನನ್ನ ಪ್ರಾರ್ಥನೆಯನ್ನು ಮೆಚ್ಚಿಕೊಳ್ಳಬೇಕು ಅಂತಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಅಂತೇಳಿ ಪ್ರಾರ್ಥಿಸುವಂತ ಪ್ರತಿಯೊಂದು ವ್ಯಕ್ತಿಗೆ ಗೊತ್ತು. ಇನ್ನು ಕೆಲ ಸರಿ ಪ್ರಾರ್ಥನೆಗೆ ಕರೆಯುವಾಗ ನಾನು ನೋಡ್ತೇವೆ, ಪ್ರಾರ್ಥನೆಗೆ ಹೋಗ್ತೇವೆ, ಪ್ರಾರ್ಥನೆಗೆ ರೆಸ್ಪಾನ್ಸ್ ಮಾಡೋದೇ ಇಲ್ಲ. ಕರೆದ್ರು, ಹೋದೆ, ಮೂಲೆಯಲ್ಲಿ ಒಂದ್ ಕಡೆ ನಿಂತ್ಕೊಂಡೆ ಇಷ್ಟೇ. ಹೋಗ್ಲಿಲ್ಲ ಅಂದ್ರೆ ಏನಾದ್ರು ತಿಳ್ಕೊಂಡ್ ಬಿಡ್ತಾರೆ, ಏನಾದ್ರೂ ಹೇಳ್ತಾರೆ, ಬಂದಿದ್ನಲ್ಲ ಪ್ರಾರ್ಥನೆಗೆ, ಬನ್ನಿ ಪ್ರಾರ್ಥನೆಗೆ, ಬರ್ತೇನೆ. ಯಾವ್ದ್ರಲ್ಲೂ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಪ್ರಿಯ, ಪ್ರಾರ್ಥನೆ ಜೀವನದ ಕೊರತೆ. ಹೀಗೆ ನಾನಿದ್ದೇನೆ, ಸ್ವಲ್ಪ ಕಪಟಿಗಳಾಗಿ ನಾವು ಪ್ರಾರ್ಥಿಸಬಾರ್ದು. ಇಲ್ಲಾಂದ್ರೆ ಬಂದಿದ ತಕ್ಷಣ ಎಲ್ಲರ ಮುಂದೆ ಡೈಲಾಗ್ ಮಾಡಿ ಪ್ರಾರ್ಥನೆ ಮಾಡೋದು, ಕೆಲವ್ರು ನೋಡ್ಬೇಕು, ಅಲ್ಲಾಡಿದ್ರೆ, ಆಡಕ್ಕೆ ಶುರು ಮಾಡಿದ್ರೆ ಗಂಟೆ ಆದ್ರೂ ಸ್ವಲ್ಪ ನಿಂತೋಗ್ಬಿಡ್ತದೆ, ಅವ್ರು ನಿಲ್ಸೋದಿಲ್ಲ, ಪ್ರಾರ್ಥನೆ ಮುಗಿಯೋ ತನಕ ಹೀಗೆ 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 ಆಡ್ತಾ ಇರ್ತಾರೆ. ಇಲ್ಲಾಂದ್ರೆ ಹೀಗೆ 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 ಆಡ್ತಾರೆ, ತುಂಬಾ ಜನ ಆಡೋದು ಹೀಗೇನೆ,
ಅವರು ಅವರದೇ ಜಪ್ಸಾರ ಹಿಡಿದ್ರು ಹೀಗೆ ಅಲ್ಲಾಡ್ತಾ ಇರ್ತಾರೆ, ಜೋಗಡ ಮಾಡಿ ಅಲ್ಲಾಡ್ತಾ ಇರ್ತಾರೆ, ಸ್ತುತಿಸಿದ್ರು ಅಲ್ಲಾಡ್ತಾ ಇರ್ತಾರೆ, ಕೂತ್ಕೊಂಡ್ರು ಅಲ್ಲಾಡ್ತಾ ಇರ್ತಾರೆ. ಕೇಳಿದ್ರೆ ಪವಿತ್ರಾತ್ಮ ಪ್ರೇರಣೆ ಬಿಡ್ತಾರೆ. ಇನ್ನೂ ಕೆಲವರು ನೋಡ್ಬೇಕು, ನೋಡು ನನ್ನ ಕಣ್ಣು ನೋಡು, ಮಾತೆ ಮರಿಯವನಾಗಿ ನಾನು ಕಾಣ್ತಾ ಇಲ್ವಾ, ನೋಡು ನಾನು ಮಾತೆ ಮರಿಯಮ್ಮ, ನಾನು ಮಾತೆ, ನೀನು ನನ್ನನ್ನು ನೋಡ್ಬೇಕಾರೆ ನೋಡು, ನನ್ನ ಕಣ್ಣು ನೋಡ್ಬೇಕಾರೆ ಮಾತೆ ಮರಿಯಮ್ಮ, ಯೇಸು ಸ್ವಾಮಿ ನೋಡು, ನನ್ನ ಕಣ್ಣಲ್ಲಿ ಯೇಸು ಸ್ವಾಮಿ ಕಾಣಿದ್ರು ನಿನಗೆ, ನೋಡು ಯೇಸು ಸ್ವಾಮಿ ಆಗಿದ್ದಾರೆ, ಯೇಸು ಸ್ವಾಮಿ ಈಗ ನಿನ್ನ ಹತ್ರ ಮಾತಾಡ್ತಾ ಇದ್ದಾರೆ, ಯೇಸು ಸ್ವಾಮಿ ನಿನಗೆ ತೋರಿಸ್ತಾ ಇದ್ದಾರೆ, ಮಾತೆ ಮರಿಯೋ ನನಗೆ ತೋರಿಸ್ತಾ ಇದ್ದಾರೆ. ಎಲ್ಲ ಫ್ರಾಡ್ 420, ಒಬ್ಬರಲ್ಲ ಇಬ್ಬರಲ್ಲ ಪ್ರಿಯ, ಇವತ್ತು ತುಂಬಾ ಜನ ಶುರು ಆಗ್ಬಿಟ್ಟಿದ್ದಾರೆ, ಎಲ್ಲ ಕಡೆ ತುಂಬಾ ಜನ ಶುರು ಆಗ್ಬಿಟ್ಟಿದ್ದಾರೆ. ಆತ್ಮಗಳನ್ನ ಕರೆದು ಮಾತನಾಡಿಸ್ತೇನೆ, ಸತ್ತೋದ್ರನ್ನ ಕರೆದು ಮಾತಾಡಿಸ್ತೇನೆ. ಅಯ್ಯೋಯ್ಯೋ ಏನೇನ್ ಡೈಲಾಗ್ ಗಳಪ್ಪ, ದೇವ್ರನ್ನ ಹೀಗೆ ಹೇಳ್ತಾ ಇದ್ದಾರೆ, ದೇವರಾಗಿ ಹೇಳ್ತಾರೆ, ಅವ್ನು ಬಾಯಿಗೆ ಸಿಟ್ಟಾಕ, ದೇವ್ರು ಹೇಳೋದಾದ್ರೆ ಯಾಕೆ ಇಂಥ ಕೆಲಸ ಮಾಡ್ತಾ ಕೂತ್ಕೊಳಕಾಗ್ತದೆ? ದೇವ್ರ ಒಂದು ಪಕ್ಷ ನನ್ನ ಹತ್ರ ಮಾತಾಡೋದಾದ್ರೆ ನಾನ್ ನಿಮ್ಮ ಮುಂದೆ ಹೀಗಿರ್ತಾ ಇದ್ನ? ಅಯ್ಯೋ ದೇವ, ನನ್ನ ದೇವ್ರು ಹೀಗೆ ಬಿಡ್ತಾ ಇದ್ದೀರಾ? ದೇವ್ರ ನನ್ನ ಹತ್ರ ಮಾತನಾಡೋದಾದ್ರೆ ನಾನು ಹೀಗಿರ್ತಾ ಇದ್ದ ನಿಮ್ಮ ಮುಂದೆ? ಆ ಪದವನ್ನು ಹೇಳಲಿಕ್ಕೆ ನಾವು ಅನರ್ಹರು. ದೇವರ ಶಬ್ದವನ್ನು ಕೇಳಿದವರು ಇತಿಹಾಸದ ಪುಟದಲ್ಲಿ ಪ್ರಿಯರೇ, ಅವರ ಜೀವನ, ಅವರ ಬದುಕು ಅಮೋಘವಾದದ್ದು, ಶ್ರೇಷ್ಠವಾದದ್ದು. ಹೀಗೆ ಕಪಟಿಗಳಾಗಿ ಪ್ರಾರ್ಥನೆ ಮಾಡುವಂಥದ್ದು, ಮೆಚ್ಚುಗೆಗಾಗಿ, ಹೊಗಳಿಕೆಗಾಗಿ, ಹಣಕ್ಕಾಗಿ, ಸ್ಥಾನಮಾನಗಳಿಗಾಗಿ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಪ್ರಾರ್ಥನೆ ಕೇಳಿ ಇನ್ನೊಬ್ಬರು ನನ್ನ ಪ್ರಾರ್ಥನೆಗೆ ಕರೀಬೇಕು, ಇನ್ನೊಬ್ಬರು ನನ್ನ ಶುಭ ಸಂದೇಶ ಸಾರಲಿಕ್ಕೆ ಕರೀಬೇಕು, ಇನ್ನೊಬ್ಬರು ನನ್ನ ಹಾಗೆ ಮಾಡಬೇಕು. ನಾನು ಸಂದೇಶ ಕೊಡ್ತಾ ಇದ್ದೀನಿ, ಏನೂ ಇಲ್ಲ, ನನ್ನ ಬಾಯಿ ನಾನು ಹೇಳುದು, ಆ ದೇವರು ಹೀಗೆ ಹೇಳ್ತಾ ಇದ್ದಾರೆ, ನನಗೆ ಹೀಗೆ ಕಾಣ್ತಾ ಇದೆ, ಹಾಗೆ ಕಾಣ್ತಾ ಇದೆ. ಯಾಕೆ ಈ ಟ್ರಿಕ್ಕು? ನನ್ನ ಇನ್ನೊಬ್ಬರು ಪ್ರಾರ್ಥನೆಗೆ ಕರೀಬೇಕು, ನನಗೆ ಇನ್ನೊಬ್ಬರು ಸ್ಥಾನಮಾನ ಕೊಡಬೇಕು, ನನಗೆ ಸ್ಥಾನವನ್ನು ಅಲಂಕರಿಸಿಕೊಳ್ಬೇಕು, ನಾನು ಪಬ್ಲಿಕ್ ಸಿಟಿ ಆಗ್ಬೇಕು, ಅಲ್ಲಾಡಿ ಅಲ್ಲಾಡಿ. ಇದನ್ನು ಯೇಸು ಸ್ವಾಮಿ ಹೇಳ್ತಾರೆ, ಕಪಟಿಗಳಂತೆ ನೀವು ಪ್ರಾರ್ಥನೆ ಮಾಡಬೇಡಿ. ಪ್ರಾರ್ಥನೆ ಮಾಡುವಾಗ ಕಪಟಿಗಳಂತೆ ಪ್ರಾರ್ಥನೆ ಮಾಡಬೇಡಿ. ಪ್ರಾರ್ಥನೆ ಮಂದಿರದಲ್ಲಿ ಆಗ್ಬೋದು, ಬೀದಿಗಳಲ್ಲಿ, ಯೇಸು ಸ್ವಾಮಿ ಎರಡು ಕಡೆ ಹೇಳ್ತಾರೆ, ಪ್ರಾರ್ಥನೆ ಮಂದಿರದಲ್ಲಿ ಆಗ್ಬೋದು, ಬೀದಿಯಲ್ಲಿ ಆಗ್ಬೋದು. ಅಂತರಂಗದಲ್ಲಿ ನೀನು ನಿನ್ನ ಕೊಠಡಿಗೆ ಹೋಗು, ಬಾಗಿಲನ್ನು ಮುಚ್ಚು, ಅಂತರಂಗದಲ್ಲಿ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು, ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡುವರು. ಇದು ದೇವರ ಪ್ರೇರಣೆ, ಇದು ದೈವ ಪ್ರೇರಣೆ, ದೈವ ಪದ್ಧತಿ, ದೈವ ಚಿತ್ತ. ಇಲ್ಲಾಂದ್ರೆ ಇದೆ ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತ. ನಾನು ಏಕಾಂಗಿತನದಲ್ಲಿ ನನ್ನ ದೇವರೊಂದಿಗೆ ಹೋಗುವಂಥದ್ದು, ನನಗೂ ನನ್ನ ದೇವರಿಗಿರುವಂತಹ ಒಂದು ಸಂಬಂಧ, ಯಾರಿಗೂ ಅರಿಯದಿರುವಂತಹ ಸಂಬಂಧ, ನನ್ನ ಮನೆಯಲ್ಲಿ ಏಕಾಂಗಿತನದಲ್ಲಿ, ಎರಡನೇದು ನನ್ನ ಹೃದಯದಲ್ಲಿ ಏಕಾಂಗಿತನದಲ್ಲಿ. ಇದು ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತ. ಅಂತರಂಗದಲ್ಲಿ ನೋಡುವಂಥ ದೇವರು ನಿನಗೂ ನನಗೂ ಉತ್ತರವನ್ನು ಕೊಡುತ್ತಾರೆ. ನಾಲ್ಕನೇದಾಗಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಉಪವಾಸ ಮಾಡೋದ್ರ ಬಗ್ಗೆ ಹೇಳ್ತಾರೆ. ದೈವಾನುಭವ, ದೈವ ಚಿತ್ತ, ದೈವ ಪ್ರೇರಣೆ, ಉಪವಾಸ. ಕೆಲವರು ಶುಕ್ರವಾರ, ಕೆಲವರು ಶನಿವಾರ, ಕೆಲವರು ಮಂಗಳವಾರ, ಕೆಲವರು ಬುಧವಾರ, ಕೆಲವರು 40 ದಿನ ಉಪವಾಸ, ಕೆಲವರು ನವೇನದಲ್ಲಿ ಉಪವಾಸ, ಕೆಲವರು ಧ್ಯಾನಕ್ಕೆ ಹೋಗುವಾಗ ಉಪವಾಸ, ಕೆಲವರು ಶುಕ್ರವಾರದಲ್ಲಿ ಉಪವಾಸ. ಒಳ್ಳೇದು ಮಾಡಿ, ತಪ್ಪಲ್ಲ ಮಾಡಿ. ಉಪವಾಸ ಅನ್ನೋದು ಅರ್ಥನೇ ಬೇರೆ, ದೇವರೊಂದಿಗೆ ಇರುವಂತದ್ದು. ಉಪವಾಸ ಅಂದ್ರೆ ದೇವರೊಂದಿಗೆ ಇರುವಂತದ್ದೇ ಉಪವಾಸ. ಉಪವಾಸ ಮಾಡೋದು ಒಳ್ಳೇದು, ತಪ್ಪಿಲ್ಲ, ಆದರೆ ಉಪವಾಸನ ತೋರಿಸಿಕೊಳ್ಳುವಾಗಿ ಮಾಡಬೇಡಿ. ಮುಖ ಸಪ್ಪೆ ಮಾಡ್ಕೊಂಡು ಇರಬೇಡಿ, ಎಣ್ಣೆ ಹಾಕೊಂಡಂಗೆ ಇರಬೇಡಿ, ಮುಖದಲ್ಲಿ ಎಣ್ಣೆ ಹಾಕೊಂಡು ಹೆಂಗೆ ಯೋಸೋದು, ಏನು ಯಾಕೆ ಒಂಥರ ಇದ್ದೀರಿ, ಓ ಪಾಸ್ಟಿಂಗ್ ಅಪ್ಪ, ಅದಕ್ಕೇನೆ, ಯಾಕೆ ಒಂಥರ ಟಯರ್ಡ್ ಆಗಿದ್ದೀರಿ, ಓ ಉಪವಾಸ ಮಾಡ್ತಾ ಇದ್ದೀನಲ್ಲ, 40 ದಿನ ಉಪವಾಸ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಏನು, ಅದಕ್ಕೆ ಸ್ವಲ್ಪ ಸಫರ್ ಆಗಿದ್ದೀನಿ, ಯಾಕೆ ಇಷ್ಟು ವೀಕ್ ಆಗಿದ್ರಿ, ಅದು ಉಪವಾಸ ಮಾಡ್ತಾ ಇದ್ದೀನಲ್ಲ, ಏನು ತಿನ್ನೋದಿಲ್ಲ ಅಲ್ವಾ, 40 ದಿನ ನಾನು ಏನು ತಿನ್ನೋದಿಲ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ವೀಕ್ ಆಗ್ತಾ ಇದ್ದೀನಿ. ಇದೆಲ್ಲ ಯಾರು ಕೇಳಿದ್ರು, ನಿನ್ನೆ ಕೇಳಿದ್ರು ಅವರು, ನಿನ್ನ 40 ದಿನ ಉಪವಾಸ ಮಾಡ್ತಾ ಇದೀಯಾ, ನಾವೇನೋ ಉಪವಾಸ ಮಾಡ್ತಾ ಇದೀಯಾ, ಏನಾದ್ರು ಯಾರಾದ್ರೂ ಕೇಳಿದ್ರ, ಕೇಳಿದ್ರೆ ನಾನು ಹೇಳ್ಬಿಡ್ತಾ ಇದ್ದೀನಿ, ನಾನು ಹೇಳ್ಬಿಡ್ತಾ ಇದ್ದೀನಿ. ಪ್ರಿಯರಿ, ಉಪವಾಸ ಮಾಡೋದು ಒಳ್ಳೇದು, ಆದರೆ ಉಪವಾಸನ ಮಾಡಿ ನಾನು ಮಾಡದೇ ಇರುವಂತಹ ಅನಾಚಾರಗಳನ್ನ ಮಾಡಿದರೆ ಏನು ಪ್ರಯೋಜನ ಇಲ್ಲ. ಬರೀ 40 ದಿನಕ್ಕೆ ಉಪವಾಸ ಮಾಡಿ, ನಾವೇನಕ್ಕೆ ಉಪವಾಸ ಮಾಡಿ, ಶುಕ್ರವಾರ ಶನಿವಾರ ಯಾವುದಕ್ಕೂ ಉಪವಾಸ ಮಾಡಿ, ಹೊಡೆದುಮ್ಮ ತಿಂದು ಗಡಗಡಗಡ ಕುಡಿದು ಜಗಳ ಮಾಡಿ ಹೊಲಸು ಮಾತುಗಳನ್ನು ಮಾಡಿ ಅನ್ಯಾಯ ಅಕ್ರಮ ಮಾಡಿದ್ರೆ ಉಪವಾಸ ಮಾಡಿದ್ರೇನು ಮಾಡಿದ್ರೇನು?
ಅದು ದೈವ ಪ್ರೇರಣೆಯಲ್ಲ, ದೈವ ಅನುಭವವಲ್ಲ, ದೈವ ಚಿತ್ತವಲ್ಲ. ತೋರ್ಪಡಿಸಿಕೊಳ್ಳುವುದಕ್ಕಾಗಿ ನೀವು ಉಪವಾಸ ಮಾಡಬೇಡಿ, ಬಾಡಿಸಿಕೊಳ್ಳುವುದಕ್ಕೆ ಮುಖವನ್ನು ಬಾಡಿಸಿಕೊಳ್ಳಬೇಡಿ. ಆವಾಗಲೇ ಅದಕ್ಕೆ ನಿಮಗೆ ಪ್ರತಿಫಲ ಸಿಕ್ಕಿ ಹೋಯಿತು. ಲೋಕದಲ್ಲಿ ನೀವು ಉಪವಾಸ ಮಾಡೋದಕ್ಕೆ ಇಂಥ ರೀತಿಯಲ್ಲಿ ಉಪವಾಸ ಮಾಡುವಾಗ ನಮಗೆ ಲೋಕದಲ್ಲಿ ಪ್ರತಿಫಲ ಸಿಕ್ಕಿ ಹೋಯಿತು ಅಂತ ಅರ್ಥ. ಅಲ್ಲಿ ಸಿಕ್ಕೋದಿಲ್ಲ, ಸ್ವರ್ಗದಲ್ಲಿ ಇಲ್ಲ ಸಿಕ್ಕ, ಸ್ವರ್ಗದಲ್ಲಿ ನಮಗೆ ಸಿಕ್ಕೋದಿಲ್ಲ. ಹೌದು ಪ್ರಿಯರೇ, ನನಗೆ ಸ್ವರ್ಗದಲ್ಲಿ ಸಿಕ್ಕಬೇಕು ಅಂದ್ರೆ ಎಷ್ಟು ಹೇಳ್ತದ್ರೆ, ನೋಗು, ತಲೆ ಎಣ್ಣೆ ಹಾಕು, ಮುಖ ತೊಳ್ಕು, ತಲೆ ಬಾಚಿಕೋ, ಉಪವಾಸ ಮಾಡುವಂತೆ ನಿನ್ನ ಜನರಿಗೆ ಅವಾಗ ಕಾಣಿಸಿಕೊಳ್ಳುವುದಿಲ್ಲ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡ್ತಾರೆ. ಪ್ರಿಯರೇ, ನಾನು ಯಾವುದು ಈ ಪ್ರಪಂಚ ನೋಡಬೇಕೆಂದೆಲ್ಲ ಮಾಡುತ್ತೇನೆ, ಅದು ದೈವ ಪದ್ಧತಿಯಲ್ಲ, ದೈವ ಪ್ರೇರಣೆಯಲ್ಲ, ದೈವ ಚಿತ್ತವಲ್ಲ. ನನ್ನ ದೇವರು ನೋಡುತ್ತಾರೆ, ನನಗೂ ನನ್ನ ದೇವರಿಗಿರುವಂತಹ ಸಂಬಂಧದಲ್ಲಿ ನಾನು ಮಾಡುವಾಗ ಅದು ದೈವ ಪ್ರೇರಣೆ, ದೈವ ಅನುಭವ, ದೈವ ಚಿತ್ತ. ಅಲ್ಲಿ ನಾನು ದೇವರನ್ನು ಅನುಭವಿಸಲಿಕ್ಕೆ ಸಾಧ್ಯ. ನಾನು ಹೇಳಿದ ಪುಸ್ತಕ ನೋಡಿ ಪ್ರಾರ್ಥನೆ ಮಾಡೋದು, ಅಥವಾ ಬರೀ ಬೈಬಲ್ ಓದ್ತಾ ಕೂತ್ಕೊಳ್ಳೋದು, ಅಥವಾ ಜಪಸರ ತಿರುವುದು, ಜಪಸರ ನನ್ನ ತಾಯಿ ಮಾತೆಯಂತೆ ನನ್ನ ಜೀವನವಾಗಬೇಕು. ಬೈಬಲ್ ಓದ್ತಾ ಇದ್ದೀನಿ, ನನಗೆ ಅನುಭವ ಆಗಬೇಕು. ಪುಸ್ತಕ ನೋಡಿ ಪ್ರಾರ್ಥನೆ ಮಾಡೋದಲ್ಲ, ನಾನು ದೈವಾನುಭವದಲ್ಲಿ, ದೈವ ಪ್ರೇರಣೆಯಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಕಲಿಬೇಕು. ಸೊ ಅಂದ್ರೆ ಇದನ್ನೆಲ್ಲ ಹೇಳಿದಂದ್ರೆ ನಿಮಗೆ ವಿಶ್ವಾಸ ಇಲ್ಲ, ಪ್ರಾರ್ಥನೆ ಇಲ್ಲ, ನೀವು ಮಾಡುವುದು ದೈವ ಪ್ರೇರಣೆ ಇಲ್ಲ ಅನ್ನೋದು ನಾನು ತೀರ್ಮಾನ, ನಾನು ತೀರ್ಪುಕೊಳ್ಳಿಕ್ಕೆ ನಾನು ಯೋಗ್ಯನಲ್ಲ. ನೀವು ನಿಮ್ಮನ್ನು ಕುರಿತು ನೀವು ಯೋಚನೆ ಮಾಡಬೇಕು. ನೀವು ಮಾಡಿದಂತ ಪ್ರಾರ್ಥನೆ ನಿಮಗೆ ಮಾತ್ರ ಗೊತ್ತು, ನಿಮ್ಮ ಹೃದಯ ನಿಮಗೆ ಮಾತ್ರ ಗೊತ್ತು, ನಿಮ್ಮ ಮನಸ್ಸು ನಿಮಗೆ ಮಾತ್ರ ಗೊತ್ತು. ಪ್ರಾರ್ಥನೆ ಮಾಡುವುದರಲ್ಲಾಗಲಿ, ಉಪವಾಸ ಮಾಡುವುದರಲ್ಲಾಗಲಿ, ಧಾರ್ಮಿಕ ಕಾರ್ಯದಲ್ಲಾಗಲಿ, ಅಥವಾ ನೀವು ದಾನ ಮಾಡುವುದರಲ್ಲಾಗಲಿ, ಪ್ರಿಯರೇ, ಈ ಹುದ್ದೆ ನಾವು ನೋಡಿ ನಾವು ನಮ್ಮ ಜೀವನ ನಮ್ಮ ಕೆಲಸವನ್ನ ಬೇರೆಯವರು ನೋಡಬೇಕು ಎಂಬ ಉದ್ದೇಶದಿಂದ ನಾವು ಮಾಡ್ತೇವೆ. ಇದು ಕೆಲವರು ಏನನ್ನು ಅಪೇಕ್ಷಿಸಿದೆ ಸೇವೆ, ಇನ್ನು ಕೆಲವರು ಏನನ್ನು ಅಪೇಕ್ಷಿಸಿದೆ ಸೇವೆ ಮಾಡ್ತಾರೆ, ಇನ್ನು ಕೆಲವರು ನಾನು ಮಾಡೋದನ್ನ ನೋಡಬೇಕು ಅಂತಾನೆ ನಾವು ಮಾಡ್ತೇವೆ. ಕೆಲಸ ಮಾಡಿದ ನಾನು ಸಹ ಮಾಡಿದ್ದೇನೆ, ಇನ್ನೊಬ್ರು ನೋಡಬೇಕು ಅಂತ ನಾನು ಮಾಡಿದ್ದೇನೆ. ನನ್ನ ಜೀವನದಲ್ಲಿ ನನಗೆ ಇದು ಅನುಭವ ಇದೆ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಅನುಭವ ಆಗಬೇಕು, ಆಗಬೇಕು. ಪ್ರಿಯ, ಇವತ್ತಿನ ಶುಭ ಸಂದೇಶದಲ್ಲಿ ಸಹ ನಾವು ಧ್ಯಾನಿಸ್ತೇವೆ ಎಂಬುದಾದರೆ, ದೇವರಿಂದ ಮೆಚ್ಚುಗೆಯನ್ನ ಗಳಿಸಬೇಕೆಂದು ಯೇಸು ಸ್ವಾಮಿ ಕರೆ ನೀಡ್ತಾ ಇದ್ದಾರೆ. ಇಂದಿನ ಸುವಾರ್ತೆ, ನಾವು ನಮ್ಮ ಕರ್ತವ್ಯಗಳಾದ ದಾನ ಧರ್ಮ, ಪ್ರಾರ್ಥನೆ ಮತ್ತು ಉಪವಾಸಗಳನ್ನು ಗೌಪ್ಯವಾಗಿ ಮಾಡಬೇಕು ಮತ್ತು ದೇವರ ಮೆಚ್ಚುಗೆಗೆ ಪಾತ್ರರಾಗಬೇಕೆಂಬುದನ್ನು ತಿಳಿಸ್ತಾ ಇದೆ. ದೇವರ ಮೆಚ್ಚುಗೆಗೆ ಪಾತ್ರರಾಗಬೇಕು ಯಾವುದು? ದಾನ ಧರ್ಮ, ಧಾರ್ಮಿಕ ಕಾರ್ಯ, ಉಪವಾಸ, ಪ್ರಾರ್ಥನೆ. ಇದನ್ನ ದೇವರ ಮೆಚ್ಚುಗೆಗಾಗಿ ಮಾತ್ರ ನಾವು ಮಾಡಬೇಕು, ಮನುಷ್ಯನ ಮೆಚ್ಚುಗೆಗಾಗಿ ಮಾಡಬಾರದು. ಹಾಗೆಯೇ ಪ್ರಾರ್ಥನೆ ನನ್ನ ಮತ್ತು ದೇವರ ಸಂಬಂಧವನ್ನ ವೃದ್ಧಿಸುತ್ತದೆ. ದೇವರ ನನಗೂ ದೇವರಿಗಿರುವಂತ ಒಂದು ಕಮ್ಯುನಿಕೇಶನ್ನ, ಒಂದು ಪರ್ಸನಲ್ ನ ಅದು ವಿವರಿಸುತ್ತದೆ. ಅದು ನನಗೂ ನನಗೂ ದೇವರಿಗೂ ನನಗೂ ಇರುವಂತಹ ಸಂಬಂಧವನ್ನ ಅದು ಬಲಪಡಿಸುತ್ತದೆ, ವೃದ್ಧಿಗೊಳಿಸುತ್ತದೆ, ಇನ್ನಷ್ಟು ದೇವರಲ್ಲಿ ಒಂದಾಗುವಂತೆ ಮಾಡುತ್ತದೆ. ಎರಡನೇದು, ದಾನ ಧರ್ಮ ನನ್ನ ಮತ್ತು ಪರರ ಸಂಬಂಧವನ್ನು ದೃಢಪಡಿಸುತ್ತದೆ. ದಾನ ಧರ್ಮ ಎಂಬುದು ನನ್ನ ಹಾಗೂ ಪರರ ಸಂಬಂಧವನ್ನ, ಒಂದು ರಿಲೇಶನ್ಶಿಪ್ ಅನ್ನ, ಒಂದು ಆತ್ಮೀಯ ಬಂಧವನ್ನ ಅದು ದೃಢಪಡಿಸುತ್ತದೆ. ಆ ದಾನವನ್ನು ಪಡೆದುಕೊಂಡವನು, ಸಹಾಯವನ್ನು ಪಡೆದುಕೊಂಡವನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾನೆ. ನೀವು ರಸ್ತೆಯಲ್ಲಿ ಭಿಕ್ಷುಕರಿಗೆ ಯಾರಾದ್ರೂ ಇದ್ರೆ, ಹಸಿದವರಿದ್ರೆ, ಅಥವಾ ಸಮಸ್ಯೆಯಲ್ಲಿ ಕಷ್ಟದಲ್ಲಿರೋರಿಗೆ ಏನಾದರೂ ಕೊಡ್ಬೇಕಾದ್ರೆ ಹೇಳ್ತಾರೆ, ದೇವನಿಮ್ಮನ್ನು ಹೇರಾಳವಾಗಿ ಆಶ್ವಾದಿಸಲಿ ಅಂತ ಹೇಳ್ತಾರೆ. ಹಾಗೆ ತೆಗೆದುಕೊಂಡವರು ಪ್ರಾರ್ಥಿಸ್ತಾರೆ. ಪ್ರಿಯರೇ, ಪ್ರತಿದಿನ ನನ್ನ ಈ ಸ್ವರ್ಗೀಯ ಯಾತ್ರೆಗಾಗಿ ಉದಾರತೆಯ ಕರಗಳನ್ನು ಚಾಚಿದಂತ ಈ ದಿನದವರೆಗೂ, ಉದಾರತೆಯನ್ನು ಚಾಚಿದಂತ ಪ್ರತಿಯೊಬ್ಬರಿಗೂ ಒಂದು ದಿನ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸದೇ ಇರುವುದಿಲ್ಲ. ಪ್ರತಿದಿನ ನಾನು ಅವರಿಗಾಗಿ ಪ್ರಾರ್ಥಿಸ್ತೇನೆ. ಪ್ರಿಯರೇ, ಇದು ದೈವ ಅನುಭವ, ಇದು ದೈವ ಪ್ರೇರಣೆ, ಇದು ದೈವ ಪದ್ಧತಿ, ಇದು ದೈವ ಚಿತ್ತ. ಇದು ನಾನು ಮಾಡಲೇಬೇಕು. ಒಂದು ಪಕ್ಷ ನಾನು ಇದನ್ನು ತಿರಸ್ಕರಿಸಿದರೆ, ನಿರಾಕರಿಸಿದರೆ, ದೇವರಿಂದ ನಾನು ಶಪಿಸಲ್ಪಡ್ತೇನೆ, ಅದು ದೇವರ ಆ ಕೃಪೆ ನಾನು ಕಳ್ಕೊಂಡು ಬಿಡ್ತೇನೆ. ಹೀಗೆ ವಿಶ್ವಾಸವು ದೃಢವಾಗ್ತದೆ, ವಿಶ್ವಾಸವು ನಮ್ಮಲ್ಲಿ ದೃಢಪಡಿಸ್ತದೆ. ಯಾವಾಗ? ನಾವು ಮತ್ತೊಬ್ಬರಲ್ಲಿ ದಾನ ಧರ್ಮದಲ್ಲಿ ಹೋಗುವಾಗ. ಮೂರನೇದಾಗಿ ನಾವು ನೋಡ್ತೇವೆ, ಉಪವಾಸ ನನ್ನ ದೌರ್ಬಲ್ಯಗಳ ಮೇಲೆ ಜಯಗಳಿಸಲು ನನಗೆ ಶಕ್ತಿಯನ್ನು ಕೊಡುತ್ತವೆ. ಉಪವಾಸ ಎಂಬುದು ನನ್ನ ದೌರ್ಬಲ್ಯತೆಗಳನ್ನ ಜಯಿಸಲಿಕ್ಕೆ ಶಕ್ತಿ ಕೊಡುತ್ತದೆ. ಆದರೆ ಆ ಉಪವಾಸದಲ್ಲಿ ಶಕ್ತಿ ಇರಬೇಕು. ಆ ಉಪವಾಸದಲ್ಲಿ ನಿಜವಾದಂತಹ ಒಂದು ಅನುಭವ ಇರಬೇಕು. ನೋಡಿ, ಈ ಮೂರು ಕಾರ್ಯಗಳನ್ನ ನೋಡಬೇಕಾದ್ರೆ, ದೇವರಿಗೂ ನನಗಿರುವಂತಹ ಸಂಬಂಧವನ್ನ ವೃದ್ಧಿಗೊಳಿಸುವಂತಹ ಪ್ರಾರ್ಥನೆ,
ದಾನ ಧರ್ಮದ ಮೂಲಕವಾಗಿ ಮತ್ತೊಂದು ವ್ಯಕ್ತಿಗಳಲ್ಲಿ ಸಂಬಂಧದಲ್ಲಿ ವೃದ್ಧಿಗೊಳಿಸುವಂಥದ್ದು, ಹಾಗೂ ಉಪವಾಸದಲ್ಲಿ ನನ್ನಲ್ಲಿರುವಂತಹ ಈ ಎಂತ ನನ್ನ ದೌರ್ಬಲ್ಯತೆಗಳನ್ನ ಹೊರಪಡಿಸುವಂಥದ್ದು. ಹೀಗೆ ಪ್ರಿಯರೇ, ಆದರೆ ಈ ಎಲ್ಲ ಕಾರ್ಯಗಳು ಗೌಪ್ಯವಾಗಿದ್ದರೆ ಮತ್ತು ಅವುಗಳ ಉದ್ದೇಶ ಸರಿಯಾಗಿದ್ದರೆ ಮಾತ್ರ ಅದು ಫಲಭರಿತವಾಗಿರ್ತದೆ. ಈ ಉದ್ದೇಶಗಳು ಸರಿಯಾಗಿಲ್ಲದಿದ್ದರೆ, ಅದು ಫಲದಾಯಕವಾಗಿಲ್ಲದೆ ಹೋದರೆ ಅದು ಆಶೀರ್ವಾದವಾಗಿರುತ್ತಿಲ್ಲ. ಅದನ್ನು ಪ್ರಿಯರೇ ನಮ್ಮ ಜೀವನದಲ್ಲಿ ನಾವು ಅನುಭವಿಸಬೇಕು. ಯೇಸು ಸ್ವಾಮಿ ಹೇಳ್ತಾರೆ, ಯೋಹಾನ ಸುವಸಂದೇಶ 14ನೇ ಅಧ್ಯಾಯದಲ್ಲಿ 10ನೇ ವಾಕ್ಯದಲ್ಲಿ, ಮಾರ್ಗವು ಸತ್ಯವು ಜೀವವು ನಾನೇ, ನನ್ನ ಮುಖಾಂತರ ಬಾರದ ಹೊರತು ಯಾರು ಪಿತನ ಬಳಿಗೆ ಬರಲಾರರು ಎಂಬುದಾಗಿ. ಹೌದು ಪ್ರಿಯರೇ, ದೈವ ಪ್ರೇರಣೆ, ದೈವ ಚಿತ್ತ, ದೈವ ಪದ್ಧತಿ, ಇದನ್ನು ನಾವು ಗ್ರಹಿಸಿಕೊಳ್ಳಬೇಕು. ಪ್ರಿಯರೇ, ಈ ದಿನದ ಶುಭ ಸಂದೇಶವನ್ನು ನೀವು ಧ್ಯಾನಿಸ್ತಾ ಇದ್ದೀರಿ, ಈ ಸ್ವರ್ಗೀಯ ಯಾತ್ರೆಯ ಧ್ಯಾನವನ್ನ ಧ್ಯಾನಿಸಿ ನಿಮ್ಮ ಜೀವನದಲ್ಲಿ ಇರುವಂತಹ ಕೊರತೆಗಳನ್ನ ನೋಡಿ. ದಯವಿಟ್ಟು ನಿಮ್ಮ ಜೀವನದಲ್ಲಿ ಇರುವಂತಹ ಕೊರತೆಗಳನ್ನ ದಯವಿಟ್ಟು ಪರಿಶೀಲಿಸಿಕೊಳ್ಳಿ. ನಾವೆಲ್ಲರೂ ಪರಿಶೀಲಿಸಿಕೊಳ್ಬೇಕು, ನಾನು ನೀವಲ್ಲ, ನಾವೆಲ್ಲರೂ ಪರಿಶೀಲಿಸಿಕೊಳ್ಬೇಕು, ನಮ್ಮನ್ನ ಬದಲಾಯಿಸಿಕೊಳ್ಬೇಕು. ದೈವ ಪದ್ಧತಿ, ದೈವ ಚಿತ್ತ ಅಂದ್ರೆ ಏನು, ದೈವ ಪದ್ಧತಿ ಅಂದ್ರೆ ಏನು, ದೈವ ಪ್ರೇರಣೆ ಅಂದ್ರೆ ಏನು, ನಾವು ಗ್ರಹಿಸಿಕೊಳ್ಬೇಕು. ನಾನು ಹೇಳಿದ ಈಗ ನೀವು ಸ್ವಲ್ಪ ಮಾತ್ರವೇ, ಬರೋ ದಿನಗಳಲ್ಲಿ ಇದನ್ನು ನಾನು ಸೆಷನ್ ಕೊಡೋದಾದ್ರೆ ಒಂದು 100 ಸೆಷನ್ ನಾನು ಕೊಡಬಹುದು, ಈ ದೈವ ಪ್ರೇರಣೆ, ದೈವ ಪದ್ಧತಿ, ದೈವ ಚಿತ್ತವನ್ನು ಕುರಿತು. ಆದರೆ ಇವತ್ತು ನಮ್ಮ ಧಾರ್ಮಿಕ ಕಾರ್ಯ ಅಂದ್ರೆ, ಇವತ್ತು ನಮ್ಮ ಜೀವನದಲ್ಲಿ ಒಂದು ಧಾರ್ಮಿಕ ಕಾರ್ಯದಲ್ಲಿದ್ದೇವೆ ನಾವು, ಉಪವಾಸಗಳಲ್ಲಿದ್ದೇವೆ ನಾವು, ದಾನ ಧರ್ಮ ಮಾಡೋದ್ರಲ್ಲಿದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದರಿಂದ ಈ 4 ಅಂಶಗಳನ್ನು ಕುರಿತು ನಾವು ಚಿಂತಿಸಬೇಕು, ನಾವು ಧ್ಯಾನಿಸಬೇಕು. ದಯವಿಟ್ಟು ಪ್ರಿಯರೇ, ಯೂಟ್ಯೂಬ್ ಚಾನೆಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಸಾರಿರಿ, ಹಾಗೂ ಈ ಸ್ವರ್ಗೀಯ ಯಾತ್ರೆಯ ಶುಶ್ರೂಷೆಗಾಗಿ ಪ್ರಾರ್ಥಿಸಿರಿ. ನನಗಾಗಿಯೂ ನನ್ನ ಕುಟುಂಬಕ್ಕಾಗಿಯೂ ಪ್ರಾರ್ಥಿಸಿ ಎಂದು ಕೇಳಿಕೊಳ್ಳುವ, ನಿಮಗಾಗಿ ಸದಾ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಂಡವಪುರ. ಮೇ ಗಾಡ್ ಬ್ಲೆಸ್ ಯು, ಪೀಸ್ ವಿತ್ ಯುವರ್ ಫ್ಯಾಮಿಲಿ. ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಳ್ಳಿ, ಕೇವಲ ಜಪಸ್ವರನ ಮಾಡುವುದರ ಅಥವಾ ಬೈಬಲ್ನ ವಾಡಿಕೆಯಾಗಿ ಓದುವುದು ಅಥವಾ ಪುಸ್ತಕವನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡುವುದು ದೈವ ಪ್ರೇರಣೆ, ದೈವಾನುಭವ, ದೈವ ಚಿತ್ತವಿಲ್ಲ. ಅವುಗಳನ್ನ ಜೀವನದಲ್ಲಿ ಅನುಭವಿಸುವಾಗ ದೈವ ಪ್ರೇರಣೆ, ದೈವ ಪದ್ಧತಿ, ದೈವ ಚಿತ್ತ ನೆರವೇರುತ್ತದೆ. ಸೊ ಮೇ ಗಾಡ್ ಬ್ಲೆಸ್ ಯು, ಪ್ರೀಸ್ ಲಾರ್ಡ್.